So good morning, students. In the yesterday class, we have discussed about series combination and parallel combination of cell and how the current is drawn from the cell, means the direction of the formula for current drawn from the cell. So I will take a quick look at what are the general formulas that we have drawn in the yesterday due to the series and parallel combination of cells. So, for series combination of cells, the EMF equivalent EMF will be E1 plus E2 up to EN. If N number of cells are connected in series, then the equivalent EMF will be E equivalent is equals to E1 plus E2 up to EN. So, in the similar way, the internal resistance equivalent is equals to R1 plus R2 up to Rn. So, this is the equivalent internal resistance when the cells are connected in series, N number of cells. Similarly, for the parallel combination, so equivalent EMF for N number of cells are connected in parallel, then we will write the formula like this: E equivalent divided by R equivalent is equals to E1 divided by R1 plus E2 divided by R2, and so on like that. Finally, for N number of cells, En divided by Rn is the generalized formula when the cells are connected in parallel combination for equivalent resistance, sorry, equivalent EMF. Similarly, for equivalent internal resistance, we can write like this: 1 by R1 plus 1 by R2 plus so on like that up to 1 by Rn. So, these are the generalized formula when the cells are connected in series and when the cells are connected in parallel combination. So, these were the quick review of the generalized formulas of yesterday's derivation. And let me move on to the next concept. So, that is Kirchhoff's laws. So, Kirchhoff's laws are very important to analyze electrical networks. So, somebody says Kirchhoff's laws. Somebody says Kirchhoff's laws. It is one and the same. It is just the pronunciation in the English that can differ from individual to individual. So, don't worry about that. It is a Kirchhoff's law. It is very easy law and it is a very important law from the point of examination, that we have two laws in the Kirchhoff as the proposed two laws. Okay. So, one is junction law, junction rule. And another one is, which is called as loop rule. So, Kirchhoff yeradu lagalanna helthane. So, for example, concept na heladadre, ondu electrical network anta andre, ondu electrical network alli bekadashtu resistor galu, bekadashtu cell galanna collect madirtare. So, ondu electrical circuit nalli, so resistors and cells are connected, many resistors and cells are connected. Balashtu connect madirtare. Sometimes it is in the simplest way. Bala simplest way nalli irtade. So sometimes it is in very complicated way. Tumba complication irtakanta networks irutte. So ee reetiyagi many resistor galanna, many cell galanna ondu kade ond jodane madidre conductor gala moolaka adana naave enantu karithivi electrical network anta karithivi. Electrical network. So, electrical network is the combination of many resistors and many cells and many electrical devices are arranged in the complicated manner. So, that is called as electric network. Adna electric network anta karedi. So, Kirchhoff's laws is very helpful to analyze these type of electrical network. So, you will analyze madadike, Kirchhoff's law is very helpful. So, basically, as I said earlier,
There are two types of Kirchhoff's laws. One is junction rule and another one is loop rule. ಒಂದು ಜಂಕ್ಷನ್ ರೂಲ್ ಅಂತ ಕರಿತೇವೆ, ಇನ್ನೊಂದು ಲೂಪ್ ರೂಲ್ ಅಂತ ಹೇಳಿ ಕರಿತೇವೆ. ಎರಡು ತರ ಲಾಗಳು ನಮಗೆ ಇದಾವೆ. ಒನ್ ಈಸ್ ಜಂಕ್ಷನ್ ರೂಲ್ ಆ್ಯಂಡ್ ಅನದರ್ ಒನ್ ಈಸ್ ವಾಟ್ ಯು ಸೇ ಮೆಶ್ ಆರ್ ಲೂಪ್ ರೂಲ್ ಅಂತ ಕರಿತೇವೆ. Sometimes this junction rule is also called as current law or Kirchhoff's current law, which is said as KCL. Inna KCL antanu short form alli karithivi, Kirchhoff's current law ant heli. So idna voltage rule anta karithivi naavu, voltage law anta karithivi. So idna Kirchhoff's voltage law anta karithivi, KVL. So idu KCL and KVL. So before going to the two rule, KCL and KVL, let me know what is junction. Junction andre enu anta nimigella gotagbekagide. Sumne ana hege junction andre enu anta define maadkolona, mundake junction rule ge hogana. So nodi, junction andre ondu closed network nalli. So closed network consists of some resistor, some cells, totally current chalisuvantha ondu close agirthakkanta ondu loop, close aginta ondu network na teedukondre. So a closed network nalli yava jagadalli eradu athwa eradakkinta hechige conductor galu meet aagtavo, so two or more conductors meet aagtavo, ಸೊ ಅಂಥ ಒಂದು ಪಾಯಿಂಟನ್ನು ನಾವೇನಂತ ಕರಿತೀವಿ, ಜಂಕ್ಷನ್ ಅಂತ ಕರಿತೀವಿ. ಜಂಕ್ಷನ್ ಇನ್ ದಟ್ ಲೂಪ್, ಸೊ ಜಂಕ್ಷನ್ ಇನ್ ದ ಲೂಪ್ ಈಸ್ ಎ ಪಾಯಿಂಟ್ ಇನ್ ದ ಎಲೆಕ್ಟ್ರಿಕಲ್ ನೆಟ್ವರ್ಕ್ ವೇರ್ ಟೂ ಆರ್ ಮೋರ್ ಕಂಡಕ್ಟರ್ಸ್ ಮೀಟ್, ಸೊ ದಟ್ ಈಸ್ ಕಾಲ್ಡ್ ಆಸ್ ಜಂಕ್ಷನ್, ಅದನ್ನ ಜಂಕ್ಷನ್ ಅಂತ ಕರಿತೀವಿ. ಅದೇ ಥರ ಮೆಶ್ ಅಥವಾ ಲೂಪ್ ಅಂದರೆ ಏನು ಅಂತ ಪ್ರಶ್ನೆ. ಇದು ಅಷ್ಟೇ, ಮೆಶ್ ಅಥವಾ ಲೂಪ್ ಅಂದರೆ ಈ ಕರೆಂಟ್ ಚಲಿಸಬೇಕಂದ್ರೆ ದ ನೆಟ್ವರ್ಕ್ ಕನ್ಸಿಸ್ಟಿಂಗ್ ಆಫ್ ರೆಸಿಸ್ಟರ್ಸ್ ಆ್ಯಂಡ್ ಸೆಲ್ ಮಸ್ಟ್ ಬಿ ಕ್ಲೋಸ್ಡ್ ನೆಟ್ವರ್ಕ್ ಇರಬೇಕು. ಒಂದು ನೆಟ್ವರ್ಕ್ ಕ್ಲೋಸ್ಡ್ ಆಗಿದ್ದರೆ ಮಾತ್ರ ಕರೆಂಟು ಚಲಿಸೋದಕ್ಕೆ ಸಾಧ್ಯ. ಹಾಗಾಗಿ ಈ ಕ್ಲೋಸ್ಡ್ ಪಾತ್ ಆಫ್ ಎಲೆಕ್ಟ್ರಿಕಲ್ ನೆಟ್ವರ್ಕ್ ಈಸ್ ನೌನ್ ಆ್ಯಸ್ ಲೂಪ್ ಆರ್ ಮೆಶ್. ಅಂದರೆ ಕರೆಂಟು ಚಲಿಸುವಂತಹ ಒಂದು ಹಾದಿ ಇದೆಯಲ್ಲ, ದಟ್ ಮಸ್ಟ್ ಬಿ ಕ್ಲೋಸ್ಡ್ ಫಿಗರ್. ಸೊ ಕ್ಲೋಸ್ಡ್ ಲೂಪ್, ಸಾರಿ ಕ್ಲೋಸ್ಡ್ ಆಗಿರಬೇಕು. ಅಂದರೆ ಕರೆಂಟ್ ಡೈರೆಕ್ಷನ್, ಕರೆಂಟ್ ಕೂಡ ಕ್ಲೋಸ್ಡ್ ಲೂಪ್ನಲ್ಲೇ ಚಲಿಸುವಂತಹದ್ದು. ಆ ರೀತಿಯಾಗಿರುವಂತಹ ಎಲೆಕ್ಟ್ರಿಕಲ್ ನೆಟ್ವರ್ಕ್ನ ನಾವು ಮೆಶ್ ಅಥವಾ ಲೂಪ್ ಅಂತ ಹೇಳಿ ಕರಿತೇವೆ. ಜಂಕ್ಷನ್ ಅಂದರೆ ಇಟ್ ಇಸ್ ವೆರಿ ಸಿಂಪಲ್, ಸೊ ಟೂ ಆರ್ ಮೋರ್ ಕಂಡಕ್ಟರ್ಸ್ ಮೀಟ್ ಅಟ್ ಎ ಪಾಯಿಂಟ್, ದಟ್ ಈಸ್ ಕಾಲ್ಡ್ ಆಸ್ ಜಂಕ್ಷನ್. ಇವಾಗ ಜಂಕ್ಷನ್ ಅಂದರೆ ಏನು ಅಂತ ಗೊತ್ತಾಯಿತು ನಮಗೆ, ಸೊ ಲೂಪ್ ಅಂದರೆ ಏನು ಅಂತ ಗೊತ್ತಾಯಿತು. ಈಗ ಜಂಕ್ಷನ್ ರೂಲ್ ಅಂದರೆ ಏನು, ಸೊ ಲೂಪ್ ರೂಲ್ ಅಂದರೆ ಏನು ಅಂಥೇಳಿ ನೋಡೋಣ. ಸೊ ಫಸ್ಟ್ ಜಂಕ್ಷನ್ ರೂಲ್ನ ನೋಡೋಣ ಫಸ್ಟು, ಆಮೇಲೆ ಮುಂದಕ್ಕೆ ನೋಡೋಣ ಲೂಪ್ ರೂಲ್ನ. ಫಸ್ಟ್ ಜಂಕ್ಷನ್ ರೂಲ್. ಜಂಕ್ಷನ್ ರೂಲ್ ಆರ್ ಕ್ರಿಕಾಫ್ಸ್ ಫಸ್ಟ್ ಲಾ ಅಂತ ಕರಿತೀವಿ, ಅಥವಾ ಜಂಕ್ಷನ್ ರೂಲ್ ಅಂತ ಕರಿತೀವಿ. ಸೊ ಜಂಕ್ಷನ್ ರೂಲ್ಗೆ ಹೋಗೋದಕ್ಕಿಂತ ಮುಂಚೆ ನಾವು ಕೆಲವಷ್ಟು ಎಕ್ಸಾಂಪಲ್, ಅಂದರೆ ಎಕ್ಸಾಂಪಲ್ ಮೂಲಕ ಅದನ್ನ ನೋಡ್ಕೊಳ್ಳೋಣ ಹೇಗೆ ಅಂತ. ಸೊ ಆ್ಯಸ್ ಲೈಕ್ ದಟ್, ಲೆಟ್ ಎಸ್ ಕನ್ಸಿಡರ್ ಒನ್ ಪೈಪ್. ಯಾವುದೊಂದು ಪೈಪ್ನ ಕನ್ಸಿಡರ್ ಮಾಡಿ. ಸೊ ಈ ಪೈಪ್ನಲ್ಲಿ ವಾಟರ್ ಫ್ಲೋ ಆಗ್ತಿದೆ ಅಂತ ಅಂದ್ಕೊಳ್ಳಿ. ಲೆಟ್ ಮೀ ಸೇ ಒನ್ ಕ್ಯೂಸೆಕ್ಸ್ ಆಫ್ ವಾಟರ್ ಈಸ್ ಫ್ಲೋಯಿಂಗ್ ಥ್ರೂ ದಿಸ್ ಪೈಪ್, ಎಂಟ್ರಿಂಗ್ ದಿಸ್ ಪೈಪ್ ಅಂತ ಹೇಳಿ. ಸೊ ಇಲ್ಲಿ ಒಂದು ಕ್ಯೂಸೆಕ್ಸ್ ಪೈಪ್ ವಾಟರ್ ಪೈಪ್ ಒಳಗೆ ಎಂಟರ್ ಆಗ್ತಿದೆ ಅಂದರೆ, ವಿತೌಟ್ ಎನಿ ಡ್ಯಾಮೇಜ್ ಇನ್ ದ ಪೈಪ್ ದ ಸೇಮ್ ಅಮೌಂಟ್ ಆಫ್ ಒನ್ ಕ್ಯೂಸೆಕ್ಸ್ ಆಫ್ ವಾಟರ್ ಈಸ್ ಫ್ಲೋನ್ ಔಟ್ ಆಫ್ ದ ಪೈಪ್. ಸೊ ಒಂದು ಕ್ಯೂಸೆಕ್ಸ್ ಹೊರಗೆ ಹೋಗುತ್ತೆ. ಓಕೆ,
ಇಫ್ ಈಗ ನಾನೇನು ಮಾಡ್ತೀನಿ ಈ ಮಧ್ಯಭಾಗದಲ್ಲಿ ಇನ್ನೊಂದು ಪೈಪನ್ನು ಕನೆಕ್ಟ್ ಮಾಡ್ತೀನಿ ಲೆಟ್ ಮೀ ಕನೆಕ್ಟ್ ಅನದರ್ ಪೈಪ್ ಸೊ ಥ್ರೂ ದ್ಯಾಟ್ ಆಲ್ಸೋ ಐ ವಿಲ್ ಮೇಕ್ ಒನ್ ಕ್ಯೂಸೆಕ್ಸ್ ಆಫ್ ವಾಟರ್ ಟು ಎಂಟರ್ ದ ಪೈಪ್ ಓಕೆ ಎಂಟರ್ ದ ರೆಸ್ಪೆಕ್ಟಿವ್ ಪೈಪ್ ಈಗ ಇಲ್ಲಿಂದನೂ ಕೂಡ ಒಂದು ಕ್ಯೂಸೆಕ್ಸ್ ಆಫ್ ನೀರನ್ನು ನಾನೇನು ಮಾಡ್ತೇನೆ ಈ ಪೈಪ್ ಒಳಗೆ ಎಂಟ್ರಿ ಮಾಡ್ತೇನೆ ಆವಾಗ ಏನಾಗುತ್ತೆ ಸೊ ಇಲ್ಲಿಂದ ಬಂದಂಥ ನೀರು ಈ ಜಂಕ್ಷನ್ಗೆ ಬರುತ್ತೆ ಸೊ ಇಲ್ಲಿಂದ ಬಂದಂಥ ನೀರು ಜಂಕ್ಷನ್ಗೆ ಬರುತ್ತೆ ಸೊ ಎರಡೂ ಒಂದೇ ಪ್ರಮಾಣದ ನೀರಾಗಿರೋದ್ರಿಂದ ಒಂದೇ ಪ್ರಮಾಣದ ಪ್ರೆಷರ್ ಆಗಿರೋದ್ರಿಂದ ಸೊ ಎರಡೂ ಅಮೌಂಟ್ ಆಫ್ ವಾಟರ್ ಎರಡೂ ಪೈಪ್ನಿಂದ ಬಂದಂಥ ವಾಟರ್ ಇಲ್ಲಿ ಏನಾಗುತ್ತೆ ಎಕ್ಸಿಟ್ ಆಗುತ್ತೆ ಸೊ ಅಲ್ಲಿ ಇಲ್ಲಿಗೆ ಎಕ್ಸಿಟ್ ಆಗ್ತಿದ್ದಂಥ ವಾಟರ್ ಒಂದು ಕ್ಯೂಸೆಕ್ಸ್ ಇತ್ತು ಮುಂಚೆ ಈಗ ಇನ್ನೊಂದು ಕ್ಯೂಸೆಕ್ಸ್ ಬರ್ತಾ ಇರೋದ್ರಿಂದ ಪ್ಲಸ್ ಅನದರ್ ಕ್ಯೂಸೆಕ್ಸ್ ಲೆಟ್ ಮೀ ಸೇ ಟೂ ಕ್ಯೂಸೆಕ್ಸ್ ಆಫ್ ವಾಟರ್ ಈಸ್ ಲೆಟಿಂಗ್ ಔಟ್ ಆಫ್ ದ ಪೈಪ್ ಎಕ್ಸಿಟಿಂಗ್ ಪೈಪ್ ಅಲ್ಲಿಗೆ ಅದರ ಅರ್ಥ ವಾಟ್ ಯು ಸೇ ದ ಅಮೌಂಟ್ ಆಫ್ ವಾಟರ್ ಅಕ್ಯುಮುಲೇಟೆಡ್ ಅಟ್ ದಿಸ್ ಜಂಕ್ಷನ್ ಎಷ್ಟು ವಾಟರಲ್ಲಿ ಜಂಕ್ಷನಲ್ಲಿ ಅಕ್ಯುಮುಲೇಟ್ ಆಗಿದೆ ಅಂತ ನಿಮ್ಗೆ ಯಾರಾದರೂ ಪ್ರಶ್ನೆ ಕೇಳಿದ್ರೆ ದ ಟೋಟಲ್ ಅಮೌಂಟ್ ಆಫ್ ವಾಟರ್ ಅಕ್ಯುಮುಲೇಟೆಡ್ ಅಟ್ ದ ಜಂಕ್ಷನ್ ಈಸ್ ಈಕ್ವಲ್ಸ್ ಟು ಝೀರೋ ಅಂದರೆ ಯಾವುದೇ ಪ್ರಮಾಣದ ನೀರು ಕೂಡ ಜಂಕ್ಷನಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ ಯಾಕಂದರೆ ಡ್ಯೂ ಟು ದ ವಾಟರ್ ಪ್ರೆಷರ್ ದ ವಾಟರ್ ವಿಲ್ ಬಿ ಲೆಟೆಡ್ ಔಟ್ ಓಕೆ ಸೊ ಈ ಹಿಂದೆ ಇಲ್ಲಿ ಇರ್ತಕ್ಕಂಥ ವಾಟರ್ಗೆ ಹಿಂದಿಂದ ಪ್ರೆಷರ್ ಇರುತ್ತೆ ಇಲ್ಲಿಂದ ಪ್ರೆಷರ್ ಇರುತ್ತೆ ಸೊ ವಾಟರ್ ಈಸ್ ಟೇಕನ್ ಔಟ್ ಸೊ ನೋ ವಾಟರ್ ವಿಲ್ ಬಿ ಅಕ್ಯುಮುಲೇಟೆಡ್ ಆರ್ ರಿಮೈಂಡ್ ಅಟ್ ದ ಜಂಕ್ಷನ್ ದೇ ಆರ್ ಜಸ್ಟ್ ಕಂಟಿನ್ಯೂಯಸ್ ಫ್ಲೋ ಇನ್ ದ ಸೇಮ್ ಮ್ಯಾನರ್ ಸೊ ಈ ಎಕ್ಸಾಂಪಲ್ ಏನು ತೆಗೆದುಕೊಂಡ್ವಿ ಇದೇ ಥರ ಸೇಮ್ ಮ್ಯಾನರ್ನಲ್ಲಿ ನಾನೇನು ಮಾಡ್ತೇನೆ ಜಂಕ್ಷನನ್ನು ಒಂದು ಎಕ್ಸಾಂಪಲ್ ಆಗಿ ತೆಗೆದುಕೊಳ್ತೇನೆ ಸೊ ಐ ವಿಲ್ ಟೇಕ್ ದ ಜಂಕ್ಷನ್ ದಿಸ್ ಇಸ್ ಎಕ್ಸಾಂಪಲ್ ಸೊ ಐ ಆಮ್ ಕನ್ಸಿಡರಿಂಗ್ ಒನ್ ಜಂಕ್ಷನ್ ಸೊ ಇನ್ ದಟ್ ಜಂಕ್ಷನ್ ಲೆಟ್ ಮೀ ಸೇ ದಿಸ್ ಇಸ್ ಒನ್ ಕಂಡಕ್ಟರ್ ಸೊ ಕ್ಯಾರಿಂಗ್ ಐ ಒನ್ ಅಮೌಂಟ್ ಆಫ್ ಕರೆಂಟ್ ಸೊ ಅನದರ್ ಕಂಡಕ್ಟರ್ ಲೆಟ್ ಮೀ ಸೇ ಇಟ್ ಈಸ್ ಆಲ್ಸೋ ಕ್ಯಾರಿಂಗ್ ಐ ಟು ಅಮೌಂಟ್ ಆಫ್ ಕರೆಂಟ್ ಆ್ಯಂಡ್ ಲೆಟ್ ಮೀ ಸೇ ಅನದರ್ ಕಂಡಕ್ಟರ್ ವಿಚ್ ಇಸ್ ಕ್ಯಾರಿಂಗ್ ಐ ತ್ರೀ ಅಮೌಂಟ್ ಆಫ್ ಕರೆಂಟ್ ಸೊ ದ ಡಿಫರೆನ್ಸ್ ಬಿಟ್ವೀನ್ ತ್ರೀ ಕಂಡಕ್ಟರ್ಸ್ ಈಸ್ ದ ಐ ಒನ್ ಅಮೌಂಟ್ ಆಫ್ ಕರೆಂಟ್ ಈಸ್ ಎಂಟ್ರಿಂಗ್ ಇನ್ ಟು ದ ಜಂಕ್ಷನ್ ಆ್ಯಂಡ್ ಐ ಟು ಅಮೌಂಟ್ ಆಫ್ ಕರೆಂಟ್ ಈಸ್ ಆಲ್ಸೋ ಎಂಟ್ರಿಂಗ್ ಇನ್ ಟು ದ ಜಂಕ್ಷನ್ ಬಟ್ ದ ಐ ತ್ರೀ ಅಮೌಂಟ್ ಆಫ್ ಕರೆಂಟ್ ಈಸ್ ಲೆಟಿಂಗ್ ಔಟ್ ಆಫ್ ದ ಜಂಕ್ಷನ್ ಅಂದರೆ ಐ ತ್ರೀ ಅಮೌಂಟ್ ಆಫ್ ಕರೆಂಟ್ ಏನಾಗ್ತಾ ಇದೆ ಹೊರಗೆ ಹೋಗ್ತಾ ಇದೆ ಇಲ್ಲಿ ಬರ್ತಕ್ಕಂಥ ಪ್ರಮಾಣ ಐ ಒನ್ ಇಲ್ಲಿ ಬರ್ತಕ್ಕಂಥ ಪ್ರಮಾಣ ಐ ಟು ಈ ಜಂಕ್ಷನಿಂದ ಹೊರಗೆ ಹೋಗ್ತಕ್ಕಂಥ ಪ್ರಮಾಣ ಐ ತ್ರೀ ಹಾಗಾದರೆ ದ ಕ್ವೆಶನ್ ಅರೈಸಸ್ ಇಲ್ಲಿ ಒಂದೇ ಕ್ವೆಶನ್ ಈಗ ಸೊ ವಾಟ್ ಈಸ್ ದ ಅಮೌಂಟ್ ಆಫ್ ಚಾರ್ಜಸ್ ಸೊ ಆರ್ ವಾಟ್ ಈಸ್ ದ ಅಮೌಂಟ್ ಆಫ್ ಕರೆಂಟ್ ಮೀಟಿಂಗ್ ಆಟ್ ದ ಜಂಕ್ಷನ್ ಹಾಗಾದರೆ ಎಷ್ಟು ಪ್ರಮಾಣದ ಕರೆಂಟ್ ಇಲ್ಲಿ ಅಕ್ಯುಮುಲೇಟ್ ಆಗ್ತಾ ಇದೆ ಶೇಖರಣೆಗೊಳ್ತಾ ಇದೆ ಅಥವಾ ಮೀಟಿಂಗ್ ದ್ಯಾಟ್ ಪಾಯಿಂಟ್ ಅಂತ ಹೇಳಿದ್ರೆ ಸೊನ್ನೆ ಎಷ್ಟು ಇಲ್ಲ ಬಂದಂಥ ಪ್ರಮಾಣದ ಕರೆಂಟ್ ಏನಾಗ್ತಾ ಇದೆ ಹೊರಗಡೆ ಹೋಗ್ತಾ ಇದೆ ಸೊ ಟೋಟಲಿ ಲೆಟ್ ಮೀ ಸೇ ಇಫ್ ಐ ಒನ್ ಈಸ್ ದ ಕರೆಂಟ್ ಎಂಟ್ರಿಂಗ್ ದ ಜಂಕ್ಷನ್ ಆ್ಯಂಡ್ ಐ ಟು ಇಸ್ ದ ಕಂಟ್ರಿ ಕರೆಂಟ್ ಎಂಟ್ರಿಂಗ್ ದ ಜಂಕ್ಷನ್ ಇಫ್ ಯು ಆ್ಯಡ್ ದೀಸ್ ಟು ವಿಚ್ ಈಸ್ ಈಕ್ವಲ್ ಟು ಬಿಕಮ್ ಐ ತ್ರೀ ದೇರ್ಫೋರ್ ಐ ವಿಲ್ ರೈಟ್ ಲೈಕ್ ದಿಸ್ ಇಫ್ ಐ ಒನ್ ಈಸ್ ದ ಅಮೌಂಟ್ ಆಫ್ ಕರೆಂಟ್ ಎಂಟ್ರಿಂಗ್ ಆ್ಯಂಡ್ ಪ್ಲಸ್ ಐ ಟು ಇಸ್ ಆಲ್ಸೋ ದ ಕರೆಂಟ್ ಅಮೌಂಟ್ ಆಫ್ ಕರೆಂಟ್ ಎಂಟ್ರಿಂಗ್ ದ ಜಂಕ್ಷನ್ ವಿಚ್ ಮಸ್ಟ್ ಬಿ ಈಕ್ವಲ್ ಟು ಐ ತ್ರೀ ಅದರರ್ಥ ಎಷ್ಟು ಪ್ರಮಾಣದ ಕರೆಂಟ್ ಅಲ್ಲಿ ಬರ್ತಾ ಇದೆಯೋ ಅಷ್ಟು ಪ್ರಮಾಣದ ಕರೆಂಟ್ ಆ ಜಂಕ್ಷನಿಂದ ಹೋಗ್ತಾ ಇದೆ ಅಂದರೆ ಅಲ್ಲಿಗೆ ಅಲ್ಲಿ ಮೀಟ್ ಆಗ್ತಕ್ಕಂಥ ಕರೆಂಟ್ನ ಪ್ರಮಾಣ ಎಷ್ಟು ದಟ್ ಮಸ್ಟ್ ಬಿ ಈಕ್ವಲ್ ಟು ಝೀರೋ ಸೊ ಅಲ್ಲಿಗೆ ಇದೇನಾಗಬೇಕು ಅಂದರೆ ಐ ಒನ್ ಪ್ಲಸ್ ಐ ಟು ಮೈನಸ್ ಐ ತ್ರೀ ಈಸ್ ಈಕ್ವಲ್ಸ್ ಟು ಝೀರೋ ಅಲ್ಲಿಗೆ ಟೋಟಲ್ ಸಮ್ ಆಫ್ ಮೀನ್ಸ್ ಟೋಟಲ್ ಅಲ್ಜೇಬ್ರಿಕ್ ಸಮ್ ಆಫ್ ಕರೆಂಟ್ ಮೀಟಿಂಗ್ ಆಟ್ ದಟ್ ಪಾಯಿಂಟ್ ಮಸ್ಟ್ ಬಿ ಈಕ್ವಲ್ ಟು ಝೀರೋ ಹಾಗಾದರೆ algebraic sum of these amount of current must be equal to zero at the junction adana helta iru so this is Kirchhoff's first law first line helutte the algebraic sum of current meeting at the junction in an electrical network closed electrical network is equal to zero alige yavade pramanada current ಜಂಕ್ಷನ್ನಲ್ಲಿ ಶೇಖರಣೆಗೊಳ್ಳಲ್ಲ ಎಷ್ಟು ಪ್ರಮಾಣದ ಕರೆಂಟ್ ಜಂಕ್ಷನ್ಗೆ ಬರುತ್ತೋ ಅಷ್ಟೇ ಪ್ರಮಾಣದ ಕರೆಂಟ್ ಜಂಕ್ಷನಿಂದ ಹೊರಗಡೆ ಹೋಗುತ್ತೆ ಅದಕ್ಕೆ ಹೇಳ್ತಾನೆ ದ ಆಲ್ಜೇಬ್ರಿಕ್ ಸಮ್ ಆಫ್ ಕರೆಂಟ್
mating at the junction in an any closed electrical network is equal to zero. The statement, our statement, na first birth birth na no. So the algebraic sum of current meeting at a junction in any closed network, in any closed electrical network, is zero. So that is very clear. I'm making the point clear. The algebraic sum of current at any point, sorry, at any junction in an electrical closed electrical network is zero. For example, example thorn. Let me say I1 is equals to 2 ampere amount of current. Andre I1 andre 2 ampere of current bartha ide junction ge anta andkoli. So I2 andre illu kuda 2 ampere current bartha ide anta andkoli. So hagadre illi hoguva pramanada current na pramana eshta irutade 4 ampere agirutade. ಹಾಗಾದರೆ ಇಲ್ಲಿಗೆ ಅಪ್ಲೈ ಮಾಡಿದ್ರೆ ನಾವು ಸೊ ದಿಸ್ ಬಿಕಮ್ಸ್ ಲೈಕ್ ದಿಸ್ ಸೊ 2 ಆಂಪಿಯರ್ ಪ್ಲಸ್ 2 ಆಂಪಿಯರ್ ಮೈನಸ್ 4 ಆಂಪಿಯರ್ ಈಸ್ ಈಕ್ವಲ್ಸ್ ಟು ಝೀರೋ ದಟ್ಸ್ ವೈ ಹಿ ಸೆಡ್ ಅಲ್ಜೆಬ್ರಿಕ್ ಸಮ್ ಆಫ್ ಕರೆಂಟ್ ಮೀಟಿಂಗ್ ಅಟ್ ದ ಜಂಕ್ಷನ್ ಈಸ್ ಈಕ್ವಲ್ಸ್ ಟು ಝೀರೋ ಸೊ ಈ ಲಾನ ಇನ್ನೊಂದು ಟೈಪ್ ಆಫ್ ಸ್ಟೇಟ್ಮೆಂಟ್ನಲ್ಲೂ ಕೂಡ ಕೆಲವರು ಡಿಫೈನ್ ಮಾಡ್ಕೊಳ್ತಾರೆ ಇದನ್ನು ಹೀಗಾದರೂ ಹೇಳ್ಬೋದು ಅಂದರೆ ಕರೆಂಟ್ ಇಲ್ಲಿ ಎಷ್ಟು ಶೇಖರಣೆಗೊಳ್ಳುತ್ತದೆ ಶೇಖರಣೆಗೊಳ್ಳಲ್ಲ ಯಾಕಂದರೆ ಬಂದ ಪ್ರಮಾಣದ ಕರೆಂಟ್ ಹಾಗೆ ಹಾದು ಹೋಗುತ್ತದೆ ಸೊ ಆ ಇದೆಯಲ್ಲ ಬಂದ ಪ್ರಮಾಣದ ಕರೆಂಟ್ ಹಾಗೆ ಹಾದು ಹೋಗುತ್ತದೆ ಅಂತಿದೆಯಲ್ಲ ಸೊ ದಟ್ ಈಸ್ ದ ಸೆಕೆಂಡ್ ಟೈಪ್ ಆಫ್ ಸ್ಟೇಟ್ಮೆಂಟ್ ದಟ್ ಸಮ್ ಫಿಸಿಸ್ಟ್ಸ್ ವಿಲ್ ಎಕ್ಸ್ಪ್ಲೈನ್ ಅಥವಾ ವಿಲ್ ಡಿಫೈನ್ ಆ ಥರನೂ ಡಿಫೈನ್ ಮಾಡ್ಕೊಳ್ತಾರೆ ಸೊ ಯಾವ ಥರ ಡಿಫೈನ್ ಮಾಡ್ಕೊಳ್ತಾರೆ ಅಂದರೆ ದ ಅಮೌಂಟ್ ಆಫ್ ಕರೆಂಟ್ ಎಂಟ್ರಿಂಗ್ ದ ಜಂಕ್ಷನ್ ಈಸ್ ಈಕ್ವಲ್ಸ್ ಟು ದ ಅಮೌಂಟ್ ಆಫ್ ಕರೆಂಟ್ ಲಿವಿಂಗ್ ದ ಜಂಕ್ಷನ್ ಎಷ್ಟು ಪ್ರಮಾಣದ ಕರೆಂಟ್ ಜಂಕ್ಷನ್ ಕಡೆಗೆ ಹರಿದು ಬರುತ್ತದೆಯೋ ಅಷ್ಟೇ ಪ್ರಮಾಣದ ಕರೆಂಟ್ ಜಂಕ್ಷನ್ನಿಂದ ಹಾದು ಹೋಗುತ್ತದೆ ಸೊ ಅದನ್ನೇ ಸ್ಟೇಟ್ಮೆಂಟಾಗಿ ನಾವು ಬರ್ಕೊಳ್ಳೋದಾದರೆ ಸೊ ದ ಅಮೌಂಟ್ ಆಫ್ ಇನ್ ಎನಿ ಕ್ಲೋಸ್ಡ್ ಎಲೆಕ್ಟ್ರಿಕಲ್ ನೆಟ್ವರ್ಕ್ ಇದನ್ನು ಮಾತ್ರ ಬರೀಲೇಬೇಕು ಯಾಕಂದರೆ ಎಲ್ಲಿ ಅಂತ ಕ್ವಶನ್ ಆಗುತ್ತೆ ಎಲ್ಲಿ ಅಂದರೆ ಇನ್ ಎನಿ ಕ್ಲೋಸ್ಡ್ ಎಲೆಕ್ಟ್ರಿಕಲ್ ನೆಟ್ವರ್ಕ್ ಸೊ ಅಲ್ಲಿಗೆ ಕ್ಲಿಯರ್ ಆಗ್ಬಿಡುತ್ತೆ ನಾವು ಪಾಯಿಂಟ್ ಇನ್ ಎನಿ ಕ್ಲೋಸ್ಡ್ ಎಲೆಕ್ಟ್ರಿಕಲ್ ನೆಟ್ವರ್ಕ್ ದ ಅಮೌಂಟ್ ಆಫ್ ಕರೆಂಟ್ ಎಂಟ್ರಿಂಗ್ ದ ಜಂಕ್ಷನ್ ಈಸ್ ಈಕ್ವಲ್ ಟು ದ ಅಮೌಂಟ್ ಆಫ್ ಕರೆಂಟ್ ಲೀವಿಂಗ್ ದ ಜಂಕ್ಷನ್ ನೋಡಿ ಈ ಸ್ಟೇಟ್ಮೆಂಟ್ಸ್ಗಳನ್ನು ಬರೀತಿರೋ ಉದ್ದೇಶ ನಿಮಗೆ ಯಾವ ಥರ ಈ ಸ್ಟೇಟ್ಮೆಂಟ್ಗಳನ್ನು ನೆನ್ಪಿಟ್ಕೊಳ್ಬೇಕು ನೆನ್ಪಿಟ್ಕೊಳ್ಳೋಂದರೆ ಇದನ್ನು ಅರ್ಥ ಮಾಡ್ಕೊಂಡು ಬರೀಬೇಕು ಅಂತ ಬರೀತಾ ಇದ್ದಾನೆ ಸೊ ಜಸ್ಟ್ ಮಗ್ಅಪ್ ಮಾಡಬೇಡಿ ಇಟ್ ಈಸ್ ವೆರಿ ಸಿಂಪಲ್ ಈ ಡಯಾಗ್ರಾಮ್ ನೋಡಿಕೊಂಡೇ ಬರೀಬೋದು ಎಷ್ಟು ಕರೆಂಟ್ ಬರುತ್ತೋ ಅಷ್ಟು ಕರೆಂಟ್ ಹೊರಗೋಗುತ್ತೆ ಅನ್ನೋದು ಕನ್ನಡದಲ್ಲಿ ಹೇಳೋದಾದರೆ ದ ಅಮೌಂಟ್ ಆಫ್ ಕರೆಂಟ್ ಎಂಟ್ರಿಂಗ್ ದ ಜಂಕ್ಷನ್ ಈಸ್ ಈಕ್ವಲ್ಸ್ ಟು ದ ಅಮೌಂಟ್ ಆಫ್ ಕರೆಂಟ್ ಲಿವಿಂಗ್ ದ ಜಂಕ್ಷನ್ ಸೊ ದಿಸ್ ಈಸ್ ಜಂಕ್ಷನ್ ರೂಲ್ ಇದನ್ನು ನಾವು ಜಂಕ್ಷನ್ ರೂಲ್ ಅಂತ ಕರಿತೇವೆ ನಿಮಗೆ ಕೆಲವು ಸಾರಿ ಒಂದು ಕ್ವೆಶನ್ ಕೇಳ್ತಾರೆ ಎಕ್ಸಾಮ್ನಲ್ಲಿ ವಾಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ಜಂಕ್ಷನ್ ರೂಲ್ ಅಂತ ಕೇಳ್ತಾರೆ ನೋಡಿ ಸಿಗ್ನಿಫಿಕೆನ್ಸ್ ಹೇಳೋದಾದರೆ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ ದ ಜಂಕ್ಷನ್ ರೂಲ್ ಈಸ್ ವರ್ಕಿಂಗ್ ಆನ್ ದ ಫ್ಯಾಕ್ಟ್ ದಟ್ ದರ್ ಈಸ್ ನೋ ಅಕ್ಯುಮುಲೇಷನ್ ಆಫ್ ದ ಚಾರ್ಜಸ್ ಅಟ್ ದ ಜಂಕ್ಷನ್ ಜಂಕ್ಷನ್ನಲ್ಲಿ ಯಾವುದೇ ಚಾರ್ಜಸ್ ಕೂಡ ಅಕ್ಯುಮುಲೇಟ್ ಆಗೋದಿಲ್ಲ ಅನ್ನೋ ಒಂದು ಫ್ಯಾಕ್ಟ್ ಮೇಲೆ ಈ ಜಂಕ್ಷನ್ ರೂಲ್ ಅಂತಕ್ಕಂಥದ್ದು ನಡೀತಾ ಇದೆ ಹಾಗಾಗಿ ಸಿಗ್ನಿಫಿಕೆನ್ಸ್ ಆಫ್ ಜಂಕ್ಷನ್ ರೂಲ್ ಬಂದ್ಬಿಟ್ರೆ ದ ಸಿಗ್ನಿಫಿಕೆನ್ಸ್ ಈಸ್ ವಾಟ್ ಯು ಸೇ ಲಾ ಆಫ್ ಕನ್ಸರ್ವೇಷನ್ ಆಫ್ ಚಾರ್ಜಸ್
So this is the significance of junction rule. Junction rule na significance is the law of conservation of charges. So the charges cannot be done anything here. The amount of charges that entering the junction is equals to the amount of charges leaving the junction agirodrinda. So that is the significance of junction rule. Nimge exam alli yavaglu kelthirtare what is state the junction rule andre. Junction rule is very simple as that. So it is the algebraic sum of current meeting at the junction is equals to zero ante heli barbitto ee tara ondu network na baradu. So if you write that equation andre nimge 2 marks sigutte. Okay, so that is about junction rule artha agide anta andkondidene. So let me move on to the next concept, mundina concept ge hogtene. Next concept is Kirchhoff's second law. ಅದನ್ನ ನಾವೇನಂತ ಕರಿತೀವಿ ಕ್ರಿಚಾಫ್ಸ್ ಕ್ರಿಚಾಫ್ಸ್ ಸೆಕೆಂಡ್ ಲಾ ಅಥವಾ ಕ್ರಿಚಾಫ್ಸ್ ಲೂಪ್ ರೂಲ್ ಆರ್ ಮೆಶ್ ರೂಲ್ ಎಲ್ಲ ಒಂದೇ ಲೂಪ್ ರೂಲ್ ಅಂದ್ರೆ ಒಂದೇ ಮೆಶ್ ರೂಲ್ ಅಂದ್ರೆ ಒಂದೇ ಸೊ ಎಲ್ಲ ಒಂದೇ ಆಗ್ತದೆ ಸೇಮ್ ಮೀನಿಂಗ್ ಬರ್ತದೆ ಅಥವಾ ಕ್ರಿಚಾಫ್ಸ್ ಸೆಕೆಂಡ್ ಲಾ ಅಂತ ಕೆಲವರು ಅಂತಾರೆ ಕ್ರಿಚಾಫ್ ಸೆಕೆಂಡ್ ಲಾ ಅಂದ್ರು ಇದನ್ನೇ ನಾವು ಹೇಳೋದು ಸೊ ನೋಡಿ ಬಿಫೋರ್ ಗೋಯಿಂಗ್ ಟು ದ ಸ್ಟೇಟ್ಮೆಂಟ್ ಆಫ್ ದ ಕ್ರಿಚಾಫ್ಸ್ ಸೆಕೆಂಡ್ ಲಾ ಸ್ಟೇಟ್ಮೆಂಟ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು ಎಕ್ಸಾಂಪಲ್ನ ತೆಗೆದುಕೊಳ್ಳೋಣ ಸರಳವಾದ ಎಕ್ಸಾಂಪಲ್ ಸೊ ಆ ಎಕ್ಸಾಂಪಲ್ನ ಸರಿಯಾಗಿ ಗಮನವಿಟ್ಟು ಕೇಳಿಕೊಳ್ಳಿ ಸೊ ಅದೇ ರೀತಿಯಾಗಿ ಈ ಲಾ ವರ್ಕ್ ಆಗ್ತದೆ ಸೊ ನೋಡಿ ಲೆಟ್ ಮೀ ಕನ್ಸಿಡರ್ ಒನ್ ಸ್ಟೇರ್ ಕೇಸ್ ಹಿಯರ್ ಇಲ್ಲಿ ಒಂದು ಸ್ಟೇರ್ ಕೇಸನ್ನ ಕನ್ಸಿಡರ್ ಮಾಡ್ತೇನೆ ಸೊ ಇದು ಫ್ಲ್ಯಾಟ್ ಲ್ಯಾಂಡ್ ಇದೆ ಸೊ ಇಲ್ಲಿ ಮತ್ತೆ ಸ್ಟೇರ್ ಕೇಸನ್ನು ಕನ್ಸಿಡರ್ ಮಾಡ್ತೇನೆ ಓಕೆ ಸೊ ಇಫ್ ಎ ಪರ್ಸನ್ ವಾಂಟ್ ಟು ಕಂಪ್ಲೀಟ್ ದ ಜರ್ನಿ ಇಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ ಅಂತ ಅಂದ್ಕೊಳ್ಳಿ ಒಬ್ಬ ಮನುಷ್ಯ ಸೊ ಈ ಮನುಷ್ಯ ಎ ಎನ್ನುವ ಪಾಯಿಂಟಿಂದ ಬಿ ಎನ್ನುವ ಪಾಯಿಂಟ್ಗೆ ಪ್ರಯಾಣ ಬೆಳೆಸಿದ್ದಾನೆ ಸೊ ಎ ಪರ್ಸನ್ ಇಸ್ ದೇರ್ ದ ಪರ್ಸನ್ ಈಸ್ ಮೂವಿಂಗ್ ಫ್ರಮ್ ದ ಪಾಯಿಂಟ್ ಎ ಟು ದ ಪಾಯಿಂಟ್ ಬಿ ಎ ಇಂದ ಬಿಗೆ ಬರ್ತಾ ಇದ್ದಾನೆ ಸೊ ಇನ್ ಬಿಟ್ವೀನ್ ದ್ಯಾಟ್ ಇನ್ ದ ವೇ ಆಫ್ ದ್ಯಾಟ್ ಈ ಹ್ಯಾಸ್ ಫೌಂಡ್ ಎ ಸ್ಟೇರ್ ಕೇಸ್ ಒಂದು ಸ್ಟೇರ್ ಕೇಸ್ ಸಿಗುತ್ತೆ ಅವನಿಗೆ ಸೊ ಏನು ಮಾಡಬೇಕಾಗತ್ತೆ ಈ ಹ್ಯಾಸ್ ಟು ಕ್ಲೈಂಬ್ ದಟ್ ಸ್ಟೇರ್ ಕೇಸ್ ಆ್ಯಂಡ್ ಈ ಹ್ಯಾಸ್ ಟು ಮೂವ್ ಇನ್ ದ್ಯಾಟ್ ಲೆವೆಲ್ ಆ್ಯಂಡ್ ಈ ಹ್ಯಾಸ್ ಟು ಕ್ಲೈಂಬ್ ಡೌನ್ ದ ಸ್ಟೇರ್ ಕೇಸ್ ಸೊ ಸ್ಟೇರ್ ಕೇಸ್ನ ಹತ್ತಿ ಇಳಿಬೇಕು ಈ ಸ್ಟೇರ್ ಕೇಸ್ನ ಅವನು ಎಷ್ಟು ಹತ್ತುತ್ತಾನೆ 10 meters ಹತ್ತುತ್ತಾನೆ ಈ ಹ್ಯಾಸ್ ಟು ಕ್ಲೈಂಬ್ ಅಪ್ ದ ಸ್ಟೇರ್ ಕೇಸ್ ಫಾರ್ ಅ ಡಿಸ್ಟೆನ್ಸ್ ಆಫ್ 10 meters ಫ್ರಮ್ ದ ಗ್ರೌಂಡ್ ಲೆವೆಲ್ ಇಂದ 10 meters ಮೇಲಕ್ಕೆ ಹತ್ತಬೇಕಾಗ್ತದೆ ಸೊ ಅವನು ಈ ರೀತಿ ಹಾರಿಜಾಂಟಲ್ ಮೂವ್ ಆಗಬೇಕಾಗ್ತದೆ ಸೊ ದೆನ್ ಈ ಹ್ಯಾಸ್ ಟು ಕ್ಲೈಂಬ್ ಡೌನ್ ಸೊ ವೈ ಕ್ಲೈಂಬ್ ಡೌನ್ ಸೊ ಹಿ ಹ್ಯಾಸ್ ಟು ಟ್ರಾವೆಲ್ ದ ಹೈಟ್ ಆಫ್ 10 meters ಡೌನ್ವರ್ಡ್ಸ್ 10 meters ಡೌನ್ವರ್ಡ್ಸ್ ನಾನು ಈಗ 10 meters ಅಪ್ವರ್ಡ್ 10 meters ಡೌನ್ವರ್ಡ್ ಜರ್ನಿ ಆಗಿದೆ ಹಾಗಾದರೆ ವಾಟ್ ಈಸ್ ದ ಚೇಂಜ್ ಇನ್ ಹೈಟ್ ಹಾಗಾದರೆ ಅವನ ಗ್ರೌಂಡ್ ಲೆವೆಲಿಂದ ಅವನ ಎತ್ತರದ ವ್ಯತ್ಯಾಸ ಎಷ್ಟು ಆಯಿತು ಕೊನೆಗೆ ಅಂದರೆ ಎಷ್ಟು ವ್ಯತ್ಯಾಸ ಆಗಿಲ್ಲ ಸೊ ಫಾರ್ ಎಕ್ಸಾಂಪಲ್ ಲೆಟ್ ಮೀ ಟೇಕ್ ಹ್ಯಾಸ್ ಟು ಕ್ಲೈಂಬ್ ಅಪ್ 10 meters ಅಂದರೆ ಇನ್ನು +10 meters ಅಂತ ಅಂದ್ಕೊಳ್ತೇನೆ ಹ್ಯಾಸ್ ಟು ಕ್ಲೈಂಬ್ ಡೌನ್ 10 meters ಅಂದರೆ -10 meters ಅಂತ ಅಂದ್ಕೊಳ್ತೇನೆ ಸೊ ಎಷ್ಟು ಅವನು ಹತ್ತಿರ್ತಾನೋ ಅಷ್ಟೇ ಇಳಿಬೇಕಾಗ್ತದೆ ಅರ್ಥ ಆಗ್ತಿದೆಯಾ ಸೊ ಅಲ್ಲಿಗೆ ವಾಟ್ ಈಸ್ ದ ಹೈಟ್ ಹಿ ಹ್ಯಾಸ್ ಕ್ಲೈಂಬ್ಡ್ ಈಸ್ ಈಕ್ವಲ್ಸ್ ಟು ದ ಹೈಟ್ ಹಿ ಹ್ಯಾಸ್ ಕ್ಲೈಂಬ್ ಡೌನ್ ಎಷ್ಟು ಹತ್ತಿರ್ತಾನೋ ಅಷ್ಟೇ ಟೋಟಲ್ ಚೇಂಜ್ ಇನ್ ದ ಹೈಟ್ ಈಸ್ ಈಕ್ವಲ್ಸ್ ಟು ಡೆಲ್ಟಾ ಹೆಚ್ ಒನ್ ಮೈನಸ್ ಡೆಲ್ಟಾ ಹೆಚ್ ಟೂ ಸೊ ಡೆಲ್ಟಾ ಹೆಚ್ ಒನ್ ಅಂದರೆ ವಾಟ್ ಈಸ್ ಡೆಲ್ಟಾ ಹೆಚ್ ಒನ್ 10 meters ಆ್ಯಂಡ್ ವಾಟ್ ಈಸ್ ಡೆಲ್ಟಾ ಹೆಚ್ ಟು -10 meters ಸೊ ಟೋಟಲಿ ಸೊ ವಾಟ್ ಈಸ್ ದ ಚೇಂಜ್ ಇನ್ ದ ಹೈಟ್ ದ ಚೇಂಜ್ ಇನ್ ದ ಹೈಟ್ ವಿಲ್ ಬಿ 0 ಹಾಗಾಗಿ ಅವನ ಗ್ರೌಂಡ್ ಲೆವೆಲಿಂದ ಅವನ ಹೈಟ್ನ ವ್ಯತ್ಯಾಸ ಇಲ್ಲಿಗೆ ತೆಗೆದುಕೊಂಡ್ರೆ ಯಾವ ವ್ಯತ್ಯಾಸವೂ ಇಲ್ಲ ಅರ್ಥ ಆಗ್ತಿದೆಯಾ ಯಾವ ವ್ಯತ್ಯಾಸವೂ ಇಲ್ಲ ಅವನು ಎಷ್ಟು ಹತ್ತಿದ್ದಾನೋ ಹೈಟು
ಅಷ್ಟೇ ಹೈಟನ್ನು ಅವನು ಇಳಿಯಬೇಕಾಗುತ್ತದೆ. ಸೊ ದಟ್ ಈಸ್ ದ ಮೇನ್ ಥಿಂಗ್ ಹಿಯರ್. ಸೊ ವಾಟ್ ಈಸ್ ದ ಹೈಟ್ ಹಿ ಹ್ಯಾಸ್ ಜಸ್ಟ್ ಕ್ಲೈಂಬ್ಡ್ ಅಪ್, ದಟ್ ಸೇಮ್ ಹೈಟ್ ಹಿ ಹ್ಯಾಸ್ ಟು ಕ್ಲೈಂಬ್ ಡೌನ್ ಟು ಕಂಪ್ಲೀಟ್ ದಟ್ ಜರ್ನಿ. ಆ ಜರ್ನಿನ ಕಂಪ್ಲೀಟ್ ಮಾಡಲಿಕ್ಕೆ ಅಷ್ಟೇ ಪ್ರಮಾಣದ ಹೈಟ್ ಅವನು ಇಳಿಬೇಕಾಗ್ತದೆ. ಅರ್ಥ ಆಗ್ತಿದೆಯಾ? ಸೊ ಅಲ್ಲಿಗೆ ಚೇಂಜ್ ಇನ್ ಹೈಟ್ ವಿಲ್ ಬಿಕಮ್ ಝೀರೋ. ಇದನ್ನು ನೀವು ನೆನ್ಪಿಟ್ಕೊಳ್ಳಿ. ಈಗ ಲೆಟ್ ಮೀ ಮೂವ್ ಆನ್ ಟು ದ ಒರಿಜಿನಲ್ ಟಾಪಿಕ್. ಒರಿಜಿನಲ್ ಟಾಪಿಕ್, ಒರಿಜಿನಲ್ ಕಾನ್ಸೆಪ್ಟ್ಗೆ ಬಂದ್ಬಿಡ್ತೇನೆ. ಏನು ಒರಿಜಿನಲ್ ಕಾನ್ಸೆಪ್ಟ್ ಹೇಳುತ್ತೆ ಅಂತ. ಸೊ ಲೆಟ್ ಮೀ ಕನ್ಸಿಡರ್ ಒನ್ ಮೆಶ್. ಈಗ ಒಂದು ಮೆಶ್ನ ಕನ್ಸಿಡರ್ ಮಾಡ್ತೀನಿ, ಅಥವಾ ಒಂದು ಲೂಪ್ನ ಕನ್ಸಿಡರ್ ಮಾಡ್ತೇನೆ. ಈ ಲೂಪ್ನಲ್ಲಿ ಒಂದು ಸೆಲ್ ಇದೆ, ಆಮೇಲೆ ಒಂದು ರೆಸಿಸ್ಟಾರ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಲೆಟ್ ಮೀ ಕನ್ಸಿಡರ್ ಎ ಲೂಪ್, ಎಲೆಕ್ಟ್ರಿಕಲ್ ಲೂಪ್ ಹಿಯರ್. ಇನ್ ದಿಸ್ ಲೂಪ್ ಐ ಹ್ಯಾವ್ ಕನ್ಸಿಡರ್ಡ್ ಒನ್ ಸೆಲ್ ಆ್ಯಂಡ್ ಒನ್ ರೆಸಿಸ್ಟಾರ್ ಆಫ್ ರೆಸಿಸ್ಟೆನ್ಸ್. ಲೆಟ್ ಮೀ ಸೇ ಆರ್ ಇಸ್ ದ ರೆಸಿಸ್ಟೆನ್ಸ್ ಆಫ್ ದಿಸ್ ರೆಸಿಸ್ಟಾರ್, ಆ್ಯಂಡ್ ಲೆಟ್ ಮೀ ಸೇ ಇ ಇಸ್ ದ ಇ ಎಮ್ ಎಫ್ ಆಫ್ ದ್ಯಾಟ್ ಬ್ಯಾಟ್ರಿ ಬಿಫೋರ್ ದ ಕನೆಕ್ಷನ್ ಆಫ್ ದ್ಯಾಟ್ ಟು ದ ರೆಸ್ಪೆಕ್ಟಿವ್ ಎಲೆಕ್ಟ್ರಿಕಲ್ ನೆಟ್ವರ್ಕ್. ಸೊ ಹಾಗಾಗಿ ದ ಕರೆಂಟ್ ಫ್ಲೋಯಿಂಗ್ ಥ್ರೂ ದ್ಯಾಟ್ ನೆಟ್ವರ್ಕ್ ವಿಲ್ ಬಿ ಐ ಆಫ್ಟರ್ ದ ಕನೆಕ್ಷನ್. ಸೊ ಈ ರೀತಿಯಾದಂಥ ಒಂದು ನೆಟ್ವರ್ಕ್ನ ತೆಗೆದುಕೊಳ್ತೇನೆ. ಈಗ ಐ ಆಮ್ ಕೌಂಟಿಂಗ್ ದ ಪೊಟೆನ್ಷಿಯಲ್. ಓಕೆ, ಐ ಆಮ್ ಕೌಂಟಿಂಗ್ ದ ಪೊಟೆನ್ಷಿಯಲ್ ಆ್ಯಂಡ್ ಮೂವಿಂಗ್ ಥ್ರೂ ದಿಸ್ ನೆಟ್ವರ್ಕ್. ಈಗ ನಾನೇನು ಮಾಡ್ತೇನೆ, ಐ ಆಮ್ ಸ್ಟಾರ್ಟಿಂಗ್ ದ ಜರ್ನಿ ಫ್ರಮ್ ಹಿಯರ್. ನಾನು ಇಲ್ಲಿಂದ ನೆಗೆಟಿವ್ ಟರ್ಮಿನಲ್ಲಿಂದ ನನ್ನ ಜರ್ನಿಯನ್ನು ಸ್ಟಾರ್ಟ್ ಮಾಡ್ತೇನೆ. ಓಕೆ, ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಇದರ ಪೊಟೆನ್ಷಿಯಲ್ಗಳನ್ನು ಅಳತೆ ಮಾಡ್ತಾ ಬರ್ತೇನೆ. ಪೊಟೆನ್ಷಿಯಲ್ ಡಿಫ್ರೆನ್ಸಸ್ಗಳನ್ನು ಅಥವಾ ಚೇಂಜಸ್ ಇನ್ ದ ಪೊಟೆನ್ಷಿಯಲ್ಗಳನ್ನು ಅಳತೆ ಮಾಡ್ತಾ ಬರ್ತೇನೆ. ಸೊ ಇಫ್ ಐ ಮೂವ್ ಫ್ರಮ್ ನೆಗೆಟಿವ್ ಟರ್ಮಿನಲ್ ಟು ಪಾಸಿಟಿವ್ ಟರ್ಮಿನಲ್, ನಿಮಗೀಗಾಗಲೇ ಗೊತ್ತಿದೆ ನೆಗೆಟಿವ್ ಟರ್ಮಿನಲ್ ಹ್ಯಾಸ್ ಗಾಟ್ ದ ಲೋಯೆಸ್ಟ್ ಪೊಟೆನ್ಷಿಯಲ್ ಆ್ಯಂಡ್ ಪಾಸಿಟಿವ್ ಟರ್ಮಿನಲ್ ಹ್ಯಾಸ್ ಗಾಟ್ ದ ಹೈಯೆಸ್ಟ್ ಪೊಟೆನ್ಷಿಯಲ್. ಇಫ್ ಐ ಮೂವ್ ಫ್ರಮ್ ನೆಗೆಟಿವ್ ಟರ್ಮಿನಲ್ ಟು ದ ಪಾಸಿಟಿವ್ ಟರ್ಮಿನಲ್, ದೆನ್ ವಾಟ್ ಹ್ಯಾಪನ್ಸ್ ಟು ದ ರೆಸ್ಪೆಕ್ಟಿವ್ ವೋಲ್ಟೇಜ್ ಆರ್ ಪೊಟೆನ್ಷಿಯಲ್ ಡಿಫ್ರೆನ್ಸ್? ದ ಪೊಟೆನ್ಷಿಯಲ್ ಡಿಫ್ರೆನ್ಸಸ್ ಗೆಟ್ ರೈಸ್ಡ್. ಸೊ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂತಕ್ಕಂಥದ್ದು ಹೆಚ್ಚಿಗೆ ಆಗುತ್ತೆ ನಾವು ನೆಗೆಟಿವ್ ಲೋಯೆಸ್ಟ್ ಇಂದ ಹೈಯೆಸ್ಟ್ ವ್ಯಾಲ್ಯೂಗೆ ಬಂದಾಗ. ಅದರತ್ತ ಪೊಟೆನ್ಷಿಯಲ್ ರೈಸ್ ವಿಲ್ ಹ್ಯಾಪನ್ಸ್. ನೋಡಿ, ನಾವು ನೆಗೆಟಿವ್ ಟರ್ಮಿನಲಿಂದ ಪಾಸಿಟಿವ್ ಟರ್ಮಿನಲ್ ಕಡೆಗೆ ಹೋದಾಗ ಸೊ ಪೊಟೆನ್ಷಿಯಲ್ ವಿಲ್ ರೈಸ್, ಪೊಟೆನ್ಷಿಯಲ್ ರೈಸ್ ಅಂತ ಹೇಳ್ತೇವೆ. ಓಕೆ, ಪೊಟೆನ್ಷಿಯಲ್ ರೈಸ್. ಸೊ ಅದೇ ರೀತಿ ಐ ವಿಲ್ ಮೂವ್, ಐ ವಿಲ್ ಕಂಟಿನ್ಯೂ ಮೈ ಜರ್ನಿ. ನನ್ನ ಜರ್ನಿಯನ್ನು ನಾನೇನು ಮಾಡ್ತೇನೆ, ಕಂಟಿನ್ಯೂ ಮಾಡ್ತೇನೆ. ಜರ್ನಿನ ಕಂಟಿನ್ಯೂ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಇಲ್ಲೊಂದು ರೆಸಿಸ್ಟಾರ್ ಸಿಗುತ್ತೆ. ರೆಸಿಸ್ಟಾರ್ಗೆ ಈ ಕಡೆ ಒಂದು ಎಂಡ್ ಇದೆ, ಈ ಕಡೆ ಒಂದು ಎಂಡ್ ಇದೆ. ನಿಮಗೆ ಗೊತ್ತಿದೆ ಒಂದು ರೆಸಿಸ್ಟಾರ್ ಮೂಲಕ ಕರೆಂಟು ಹಾದು ಹೋಗಬೇಕೆಂದರೆ ಆ ರೆಸಿಸ್ಟಾರ್ನ ಎರಡು ತುದಿಗಳಲ್ಲಿ ಇರುವಂತಹ ಪೊಟೆನ್ಷಿಯಲ್ಗಳಲ್ಲಿ ವ್ಯತ್ಯಾಸ ಇರಬೇಕು. ದಟ್ ಈಸ್ ಕಾಲ್ಡ್ ಆಸ್ ಪೊಟೆನ್ಷಿಯಲ್ ಡಿಫ್ರೆನ್ಸ್. ಅಂದರೆ ಪೊಟೆನ್ಷಿಯಲ್ ಡಿಫ್ರೆನ್ಸ್, ಇಫ್ ಅಂಡ್ ಓನ್ಲಿ ಇಫ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇಸ್ ಪ್ರೆಸೆಂಟ್, ದೆನ್ ಓನ್ಲಿ ದ ಕರೆಂಟ್ ಟ್ರಾವೆಲ್ಸ್ ಫ್ರಮ್ ಒನ್ ಎಂಡ್ ಆಫ್ ದ ರೆಸಿಸ್ಟಾರ್ ಟು ದಿ ಅನದರ್ ಎಂಡ್ ಆಫ್ ದ ರೆಸಿಸ್ಟಾರ್. ವಾಟ್ ಯು ಸೇ ಕಂಡಕ್ಟರ್, ಕಂಡಕ್ಟರ್ ಆಗಿರ್ಬೋದು ಅಥವಾ ರೆಸಿಸ್ಟರ್ ಆಗಿರ್ಬೋದು, ಕರೆಂಟ್ ಹೋಗಬೇಕು ಅಂದರೆ ದೇರ್ ಮಸ್ಟ್ ಬಿ ಎ ಪೊಟೆನ್ಷಿಯಲ್ ಡಿಫ್ರೆನ್ಸ್. ಹಾಗಾಗಿ ಇಲ್ಲಿ ಪೊಟೆನ್ಷಿಯಲ್ ಜಾಸ್ತಿ ಇದೆ, ಇಲ್ಲಿ ಪೊಟೆನ್ಷಿಯಲ್ ಕಮ್ಮಿ ಇದೆ. ಕರೆಂಟ್ ಯಾವಾಗಲೂ ಪೊಟೆನ್ಷಿಯಲ್ ಜಾಸ್ತಿಯಿಂದ ಪೊಟೆನ್ಷಿಯಲ್ ಕಮ್ಮಿ ಇರೋ ಕಡೆ ಕರೆಂಟ್ ಹೋಗುತ್ತೆ. ಹಾಗಾಗಿ ಇಲ್ಲಿ ಪೊಟೆನ್ಷಿಯಲ್ ಜಾಸ್ತಿ ಇದೆ, ಇಲ್ಲಿ ಪೊಟೆನ್ಷಿಯಲ್ ಕಮ್ಮಿ ಇದೆ. ಇಫ್ ದ ಕರೆಂಟ್ ಮೂವ್ಸ್ ಫ್ರಮ್ ಹಿಯರ್, ಇಲ್ಲಿಂದ ಇಲ್ಲಿ ಹೋದಾಗ ಪೊಟೆನ್ಷಿಯಲ್ ಜಾಸ್ತಿಯಿಂದ ಕಮ್ಮಿ, ಮೀನ್ಸ್ ದ ಪೊಟೆನ್ಷಿಯಲ್ ವಿಲ್ ಡ್ರಾಪ್. ಇಲ್ಲಿ ಪೊಟೆನ್ಷಿಯಲ್ ಏನಾಗುತ್ತೆ, ಡ್ರಾಪ್ ಆಗುತ್ತೆ. ವೆನ್ ದ ಕರೆಂಟ್ ಮೂವ್ಸ್ ಫ್ರಮ್ ಅಥವಾ ಥ್ರೂ ದ ರೆಸಿಸ್ಟಾರ್, ಈ ರೆಸಿಸ್ಟಾರ್ ಮೂಲಕ ಹೋದಂಥ ಸಂದರ್ಭದಲ್ಲಿ ಪೊಟೆನ್ಷಿಯಲ್ ಡ್ರಾಪ್ ಆಗುತ್ತೆ. ಸೊ ದಟ್ ಈಸ್ ಪೊಟೆನ್ಷಿಯಲ್ ಡ್ರಾಪ್. ಸೊ ಅಗೈನ್ ಪೊಟೆನ್ಷಿಯಲ್ ರೈಸ್ ಆಗುತ್ತೆ. ಸೊ ಇಫ್ ಯು ಕಂಪ್ಲೀಟ್ ದರ್ ಜರ್ನಿ, ಸೊ ದ ಪೊಟೆನ್ಷಿಯಲ್ ಅಗೈನ್ ರೈಸಸ್, ಆ್ಯಂಡ್ ಇಫ್ ಯು ಎಂಟರ್ಸ್ ದ ರೆಸಿಸ್ಟರ್ ದ ಪೊಟೆನ್ಷಿಯಲ್ ಅಗೈನ್ ಡಿಕ್ರೀಸಸ್. ದಟ್ ಈಸ್ ಕಾಲ್ಡ್ ಆಸ್ ಪೊಟೆನ್ಷಿಯಲ್ ಡ್ರಾಪ್. ಸೊ ಇಲ್ಲಿ ಎಷ್ಟು ಪೊಟೆನ್ಷಿಯಲ್ ಇನ್ಕ್ರೀಸ್ ಆಗಿರುತ್ತೋ ಅಷ್ಟೇ ಪೊಟೆನ್ಷಿಯಲ್ ಡ್ರಾಪ್ ಆಗುತ್ತೆ. ನಾನು ಈ ಎಕ್ಸಾಂಪಲ್ನ ಯಾಕೆ ಕೊಟ್ಟಿದ್ದೇನೆ ಅಂದರೆ ಎಷ್ಟು ಪ್ರಮಾಣದಲ್ಲಿ ಹೈಟನ್ನು ನಾವು ಏರಬೇಕಾಗುತ್ತದೆಯೋ ಅಷ್ಟೇ ಪ್ರಮಾಣದ ಹೈಟನ್ನು ಇಳಿಯಬೇಕಾಗುತ್ತದೆ. ಇಲ್ಲೂ ಅಷ್ಟೇ, ಇನ್ ದಿಸ್ ಸೇಮ್ ಕೇಸ್ ಇಲ್ಲೂ ಅದೇ ಥರ ಆಗ್ತದೆ. ಎಷ್ಟು ಪ್ರಮಾಣದ ಪೊಟೆನ್ಷಿಯಲ್ನ ಇದು ಕೊಡಲಿಕ್ಕೆ ಸಾಧ್ಯ ಇದೆ, ಪೊಟೆನ್ಷಿಯಲ್ ರೈಸನ್ನು, ಅಷ್ಟೇ ಪ್ರಮಾಣದ ಪೊಟೆನ್ಷಿಯಲ್ ಡ್ರಾಪ್ ಇಲ್ಲಿ ಆಗುತ್ತದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಎಕ್ಸಾಂಪಲ್ನ ತೆಗೆದುಕೊಳ್ಳೋಣ. ಫಾರ್ ಎಕ್ಸಾಂಪಲ್,
This battery consists of EMF of 10 volt. ये battery के 10 volt EMF इधे इन्ता अंधकोली. So ये वंदो resistance 1 ohm इधे इन्ता अंधकोली. हागाद्रे इली current test आकता देन्द्रे the current becomes 10 ampere and current into resistance is equals to potential that is called 10. 10 into 1 is 10 volt. So potential drop ಎಷ್ಟು ಆಗ್ತದೆ ಇಲ್ಲಿ ಅಂತ ಬರೆದ್ರೆ 10 ವೋಲ್ಟ್ ಅಷ್ಟು ಪೊಟೆನ್ಷಿಯಲ್ ಡ್ರಾಪ್ ಆಗುತ್ತೆ ಸೊ ಅಲ್ಲಿ 10 ವೋಲ್ಟ್ ಅಷ್ಟು ಪೊಟೆನ್ಷಿಯಲ್ ರೈಸ್ ಆಗುತ್ತೆ ಸೊ ಅಲ್ಲಿ ಪೊಟೆನ್ಷಿಯಲ್ ರೈಸ್ ಆಗೋದನ್ನ ಪ್ಲಸ್ 10 ವೋಲ್ಟ್ ಅಂತ ಬರ್ಕೊಂಡ್ರೆ ಪೊಟೆನ್ಷಿಯಲ್ ಡ್ರಾಪ್ ಆಗೋದನ್ನ ಮೈನಸ್ 10 ವೋಲ್ಟ್ ಅಂತ ಬರ್ಕೊಂಡ್ರೆ ವಾಟ್ ಈಸ್ ದ ಚೇಂಜ್ ಇನ್ ಪೊಟೆನ್ಷಿಯಲ್ ದ ಪೊಟೆನ್ಷಿಯಲ್ ವಿಲ್ ನಾಟ್ ಬಿ ಚೇಂಜ್ ಒನ್ಸ್ ವಿ ಹ್ಯಾವ್ ಕಂಪ್ಲೀಟೆಡ್ ಅವರ್ ಜರ್ನಿ ಅರ್ಥ ಆಗ್ತಿದೆಯಾ Once the current completes the journey, the potential will not be changed. The potential change will become zero. So, adane helta idare. So, ili barite nanu. Enanta change in potential, delta V is equals to change in potential at the first case. Andre illi first change agide. Enagide? When we move from negative terminal to positive terminal, potential rise agide. So, that is the first change in potential plus plus okay when we move in through the resistor the potential has decreased to minus 10 volt that is a second change in the potential let me say that is delta V2 arthagtide delta V2 so nodona eshta agutte nodona iga so let me say change in the volt is equals to plus 10 volt so minus 10 volt so totally what is the change in voltage the change in voltage will become zero hagadre ಯಾವುದೇ ಬದಲಾವಣೆ ಆಗಲ್ಲ ವೋಲ್ಟೇಜ್ನಲ್ಲಿ ಅರ್ಥ ಆಗ್ತದೆ ಚೇಂಜ್ ಇನ್ ವೋಲ್ಟೇಜ್ ವಿಲ್ ಬಿಕಮ್ ಝೀರೋ ಸೊ ದಿಸ್ ಈಸ್ ವಾಟ್ ದ ಲೂಪ್ ರೂಲ್ ಈಸ್ ಆಲ್ ಅಬೌಟ್ ಸೊ ಈ ಕಾನ್ಸೆಪ್ಟನ್ನು ಇಟ್ಕೊಂಡು ಲೂಪ್ ರೂಲ್ ಅಂತೇಳಿ ಫಾರ್ಮೇಷನ್ ಮಾಡ್ತಾನೆ ಯಾರು ಕ್ರಿಚಾಫ್ಸ್ ಏನು ಲೂಪ್ ರೂಲ್ನಲ್ಲಿ ಹೇಳ್ತಾನೆ ನೋಡಿಪ್ಪ ಒಂದು ಎಲೆಕ್ಟ್ರಿಕಲ್ ನೆಟ್ವರ್ಕ್ನಲ್ಲಿ ನಿಮಗೆ ಇ ಎಮ್ ಎಫ್ ಸಿಗ್ತದೆ ಅಥವಾ ಇಲ್ಲಿ ಪೊಟೆನ್ಷಿಯಲ್ ಚೇಂಜಸ್ಗಳು ಸಿಗ್ತದೆ ಪೊಟೆನ್ಷಿಯಲ್ ಚೇಂಜಸ್ ಅಥವಾ ಪೊಟೆನ್ಷಿಯಲ್ ಡಿಫ್ರೆನ್ಸ್ಗಳು ಸಿಗ್ತದೆ ಈ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಮತ್ತು ಇ ಎಮ್ ಎಫ್ ಎಲ್ಲವನ್ನೂ ಕೂಡಿದರೆ ನಿಮಗೆ ಅದರ ಮೊತ್ತ ಎಷ್ಟು ಬರುತ್ತೆ ಅದರ ಮೊತ್ತ ವಿಲ್ ಕಮ್ಸ್ ಝೀರೋ ಅರ್ಥ ಆಗ್ತಿದೆಯಾ ಸೊ ಅದನ್ನೇ ಇಂಗ್ಲೀಷ್ನಲ್ಲಿ ನಾನು ಬರೆಯೋದಾದರೆ ವೆರಿ ಸಿಂಪಲಾಗಿ ಬರೀತೇನೆ ನೋಡಿ ಸೊ ದ ಆಲ್ಜೇಬ್ರಿಕ್ ಸಮ್ ಆಫ್ ಅಥವಾ ಹಿಂಗೆ ಬರೀತೇನೆ ಇನ್ ಎನಿ closed loop the of electrical network in any closed loop of an electrical network the algebraic sum of algebraic sum of EMFs and changes in potential is zero. So this is what the Kirchhoff's second law or loop rule or mesh rule ಆರ್ ವೋಲ್ಟೇಜ್ ರೂಲ್ ಇದನ್ನ ಹೆಂಗೆ ಹೇಳ್ತಾರೆ ಕೆ ವಿ ಎಲ್ ಕ್ರಿಚಾಫ್ಸ್ ವೋಲ್ಟೇಜ್ ರೂಲ್ ಲಾ ಅಂತಲೂ ಕರೀತಾರೆ ಕ್ರಿಚಾಫ್ಸ್ ವೋಲ್ಟೇಜ್ ಲಾ ಅಂತ ಸೊ ಕ್ರಿಚಾಫ್ಸ್ ವೋಲ್ಟೇಜ್ ಲಾ ಸೇಸ್ ದ್ಯಾಟ್ ಇನ್ ಎನಿ ಕ್ಲೋಸ್ಡ್ ಲೂಪ್ ಯಾವುದೇ ಕ್ಲೋಸ್ಡ್ ಲೂಪ್ನ ತೆಗೆದುಕೊಂಡಾಗಲೂ ಕೂಡ ನೀನು ಎಲೆಕ್ಟ್ರಿಕಲ್ ನೆಟ್ವರ್ಕ್ನಲ್ಲಿ ದ ಆಲ್ಜೆಬ್ರಿಕ್ ಸಮ್ ಆಫ್ ಇ ಎಮ್ ಎಫ್ ಪ್ಲಸ್ ದ ಪೊಟೆನ್ಷಿಯಲ್ ಚೇಂಜಸ್ ಓಕೆ ಈಸ್ ಈಕ್ವಲ್ಸ್ ಟು ಝೀರೋ ಝೀರೋ ಹಾಗೇ ಇರುತ್ತೆ ಅದು ಯಾವಾಗಲೂ ಕೂಡ ಅದರ ಅರ್ಥ ಸೊ ಲಾ ಆಫ್ ಕನ್ಸರ್ವೇಷನ್ ಎನರ್ಜಿ ಪ್ರಕಾರ ಲಾ ಆಫ್ ಕನ್ಸರ್ವೇಷನ್ ಎನರ್ಜಿ ಇಲ್ಲಿ ವರ್ಕ್ ಆಗ್ತಿದೆ ನೋಡಿ ಲಾ ಆಫ್ ಕನ್ಸರ್ವೇಷನ್ ಆಫ್ ಎನರ್ಜಿ ಪ್ರಕಾರ ನಾವು ಎಷ್ಟು ಪ್ರಮಾಣದ ಎನರ್ಜಿಯನ್ನು ಕೊಡ್ತಾ ಇದ್ದೇವೋ ಅಷ್ಟು ಪ್ರಮಾಣದ ಎನರ್ಜಿಯಲ್ಲಿ ಖರ್ಚಾಗ್ತಾ ಇದೆ ದ ಅಮೌಂಟ್ ಆಫ್ ಎನರ್ಜಿ ಗಿವನ್ ಹಿಯರ್ ವಿಲ್ ಬಿ ಅಮೌಂಟ್ ಆಫ್ ಎನರ್ಜಿ ಡಿಡಕ್ಟೆಡ್ ಆರ್ ಯೂಸ್ಡ್ ಆರ್ ಕನ್ಸ್ಯೂಮ್ಡ್ ದೇರ್ ಸೊ ದಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ಕ್ರಿಚಾಫ್ಸ್ ವೋಲ್ಟೇಜ್ ಲಾ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ ವಾಟ್ ಈಸ್ ದ ಸಿಗ್ನಿಫಿಕೆನ್ಸ್ ಆಫ್ ಕ್ರಿಚಾಫ್ಸ್ ವೋಲ್ಟೇಜ್ ಲಾ ಅಂತ ಸೊ ವೆರಿ ಸಿಂಪಲ್ ಲಾ ಆಫ್ ಕನ್ಸರ್ವೇಷನ್ ಆಫ್ ಎನರ್ಜಿ ಇಲ್ಲಿ ಬರೀತೇನೆ ಸೊ ಸಿಗ್ನಿಫಿಕೆನ್ಸ್
significance, you know. So law of conservation of energy. So law of conservation of energy is the significance of Kirchhoff's second law, or you say voltage law. So then in petukobeku 1 marks ge nimge exam alli kelta irthare. So hagadre now Kirchhoff's second law na define maadkon bitvi. ಹಾಗಾದರೆ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಇಲ್ಲಿ ಬಾಕಿ ಉಳಿದಿದೆ. ಸೊ ದ ಕನ್ವೆನ್ಷನ್ಸ್. ಸೊ ಕನ್ವೆನ್ಷನ್ಸ್ ಅಂದರೆ ಇಫ್ ಯು ಆರ್ ಕ್ಯಾಲ್ಕುಲೇಟಿಂಗ್, ನಾನು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡ್ಕೊತ ಹೋದೆ, ಸೊ ಇಲ್ಲಿ ಪೊಟೆನ್ಷಿಯಲ್ ರೈಸ್ ಆಯಿತು ಅಂತ ನನಗೆ ಗೊತ್ತಾಯಿತು, ಸೊ ಅದಕ್ಕೆ +10 volt ಅಂತ ಬರೆದೆ. ಸೊ ಈ ಕಡೆ ಪೊಟೆನ್ಷಿಯಲ್ ಡ್ರಾಪ್ ಆಯಿತು ಅಂತ ಅನ್ನಿಸ್ತು, -10 volt ಅಂತ ಬರೆದ್ಬಿಟ್ಟೆ. ಸೊ ಟೋಟಲಿ ಕ್ಯಾಲ್ಕುಲೇಟ್ ಮಾಡಿದೆ, 0 ಬಂತು. ಇಟ್ ಈಸ್ ವೆರಿ ಈಸಿ, ನನಗೆ ತುಂಬ ಈಸಿ ಆಗೋಯ್ತು. ಯಾಕೆ ತುಂಬ ಈಸಿ ಆಯಿತು ಅಂದರೆ ಅಲ್ಲಿ ಒಂದೇ ಸೆಲ್ಲು ಒಂದೇ ರೆಜಿಸ್ಟರ್ ಇತ್ತು. ಇಫ್ ಇಲ್ಲಿ ಕಾಂಪ್ಲಿಕೇಟೆಡ್ ನೆಟ್ವರ್ಕ್ ಇರುತ್ತೆ. ಕಾಂಪ್ಲಿಕೇಟೆಡ್ ನೆಟ್ವರ್ಕ್ ಅಂದರೆ ತುಂಬ ರೆಜಿಸ್ಟರ್ಗಳು, ತುಂಬ ಸೆಲ್ಗಳು ಎತ್ತೆತ್ತಲಗೋ ಕನೆಕ್ಟ್ ಆಗಿರ್ತವೆ. ಇಲ್ಲಿ ಈಸಿಯಾಗಿ ಒಂದು ಪಾಸಿಟಿವ್ ನೆಗೆಟಿವ್ ಇದೆ. ಸೊ ಪಾಸಿಟಿವ್ ನೆಗೆಟಿವ್ ನೆಗೆಟಿವ್ ಪಾಸಿಟಿವ್ ಈ ಥರದ್ದೆಲ್ಲ ಇರ್ತದೆ. ಆವಾಗ ನಾವು ಸೈನ್ ಕನ್ವೆನ್ಷನ್ ತೆಗೆದುಕೊಳ್ಬೇಕಾದ್ರೆ ಸ್ವಲ್ಪ ಕನ್ಫ್ಯೂಷನ್ ಆಗ್ತದೆ. ಅದಕ್ಕೋಸ್ಕರ ಒಂದು ಸೈನ್ ಕನ್ವೆನ್ಷನ್ಸ್ನ ನೀವು ನೆನ್ಪಿಟ್ಕೊಳ್ಬೇಕು. ವೆನ್ ವಿ ಆರ್ ಕ್ಯಾಲ್ಕುಲೇಟಿಂಗ್ ಆರ್ ವೆನ್ ವಿ ಆರ್ ಮೂವಿಂಗ್ ಟು ಮೆಜರ್ ದ ಪೊಟೆನ್ಷಿಯಲ್ ಆ್ಯಂಡ್ EMF, ಪೊಟೆನ್ಷಿಯಲ್ ಚೇಂಜಸ್ ಆ್ಯಂಡ್ EMF, ಸೊ ನಾವು ಯಾವ ರೀತಿ ಸೈನ್ ಕನ್ವೆನ್ಷನ್ ತೊಗೋಬೇಕು ಅಂತ ನೋಡ್ಕೊಳ್ಳೋಣ ಈಗ. ಓಕೆ, ಈ ಕಡೆ ಬರೀತಾನೆ. ನೋಡಿ, ಸೈನ್ ಕನ್ವೆನ್ಷನ್ಸ್ ಆಸ್ ವೆರಿ ಕ್ಲಿಯರ್. ನಾನು ಇಲ್ಲಿ ಇಲ್ಲಿ ನೋಡಿ ಹೇಳ್ತೇನೆ ನಿಮಗೆ, ನೀವು ನೋಡ್ಕೊಳ್ಳಿ. ಸೊ ವೆನ್ ವಿ ಆರ್, ನೋಡಿ ನಾನು ಇಲ್ಲಿ ಏನು ಹೇಳಿದೆ, ನೆಗೆಟಿವ್ ಟರ್ಮಿನಲ್ ಈಸ್ ದ ಲೋಯೆಸ್ಟ್ ಪೊಟೆನ್ಷಿಯಲ್ ಆ್ಯಂಡ್ ಪಾಸಿಟಿವ್ ಟರ್ಮಿನಲ್ ಈಸ್ ದ ಹೈಯೆಸ್ಟ್ ಪೊಟೆನ್ಷಿಯಲ್. ವೆನ್ ವಿ ಆರ್ ಗೋಯಿಂಗ್ ಫ್ರಮ್ ನೆಗೆಟಿವ್ ಟರ್ಮಿನಲ್ ಟು ಪಾಸಿಟಿವ್ ಟರ್ಮಿನಲ್, ಹ್ಯಾವ್ ಟೇಕನ್ ದ EMF 10 volt, +10 volt, ಪಾಸಿಟಿವ್. ಯಾಕಂದರೆ ನೆಗೆಟಿವ್ನಲ್ಲಿ ಕಮ್ಮಿ ಇತ್ತು, ಪಾಸಿಟಿವ್ನಲ್ಲಿ ಜಾಸ್ತಿ ಆಯಿತು, ಜಾಸ್ತಿ ಆಗಿದೆ ಪ್ಲಸ್. ಓಕೆ, ಸೊ ಹಾಗಾಗಿ EMF ಪ್ಲಸ್ ಅಂತ ತಗೊಳ್ತೀವಿ. ಸೊ ಫಸ್ಟ್ ಸೈನ್ ಕನ್ವೆನ್ಷನ್, ಇಫ್ ವಿ ಮೂವ್ ಫ್ರಮ್ ನೆಗೆಟಿವ್ ಟರ್ಮಿನಲ್ ಟು ಪಾಸಿಟಿವ್ ಟರ್ಮಿನಲ್, ದೆನ್ ಆವಾಗ EMF ಈಸ್ ಪಾಸಿಟಿವ್. ಆವಾಗ ನೀವು EMFನ ಪಾಸಿಟಿವ್ ಅಂತ ತೆಗೆದುಕೊಳ್ಳಬೇಕು. ಐ ಥಿಂಕ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೇನೆ. ಮುಂದಕ್ಕೆ ಹೋಗೋಣ. ಸೊ ಇದೇ EMFನ ಉಲ್ಟ. ಉಲ್ಟ ಅಂದರೆ ಇಫ್ ವಿ ಆರ್ ಮೂವಿಂಗ್ ಫ್ರಮ್ ಪಾಸಿಟಿವ್ ಟು ನೆಗೆಟಿವ್, ಉಲ್ಟ ನೋಡಿ. ಈಗ ನೆಗೆಟಿವ್ ಟು ಪಾಸಿಟಿವ್ ಹೋದಾಗ EMF ಜಾಸ್ತಿ, ಅಂದರೆ ಪ್ಲಸ್ ವೋಲ್ಟೇಜ್ ರೈಸ್ ಆಗಿದೆ, ಅದಕ್ಕೆ +10 volt ಅಂತ ಬರ್ಕೊಳ್ತೇನೆ. ಇಫ್ ಯು ಆರ್ ಮೂವಿಂಗ್ ಫ್ರಮ್ ಹೈಯೆಸ್ಟ್ ಪೊಟೆನ್ಷಿಯಲ್ ಟು ಲೋಯೆಸ್ಟ್ ಪೊಟೆನ್ಷಿಯಲ್, ದ ಪೊಟೆನ್ಷಿಯಲ್ ವಿಲ್ ಡ್ರಾಪ್ಸ್. ಎಷ್ಟು? -10 volt ಅಷ್ಟು ಡ್ರಾಪ್ ಆಗುತ್ತೆ, ಪೊಟೆನ್ಷಿಯಲ್ ಕಮ್ಮಿ ಆಗುತ್ತೆ -10 volt ಅಷ್ಟು. ಆವಾಗ EMFನ ನೀವು -10 volt ಅಂತಲೇ ಬರ್ಕೋಬೇಕಾಗತ್ತೆ, ಇಫ್ ಯು ಆರ್ ಮೂವಿಂಗ್ ಫ್ರಮ್ ಪಾಸಿಟಿವ್ ಟರ್ಮಿನಲ್ ಟು ನೆಗೆಟಿವ್ ಟರ್ಮಿನಲ್. ಹಾಗಾದರೆ ಇಲ್ಲಿ ನಾವು ಜನರಲೈಸ್ಡ್ ಬರೀಬೇಕಾದ್ರೆ, ಇಫ್ ವಿ ಮೂವ್ ಫ್ರಮ್ ಪಾಸಿಟಿವ್ ಟರ್ಮಿನಲ್ ಟು ನೆಗೆಟಿವ್ ಟರ್ಮಿನಲ್, ದೆನ್ ಆವಾಗ EMF ವಿಲ್ ಬಿಕಮ್ ನೆಗೆಟಿವ್. EMF ಏನಾಗುತ್ತೆ? ನೆಗೆಟಿವ್ ಆಗುತ್ತೆ. ಸೊ ದಟ್ ಈಸ್ ದ ಫಸ್ಟ್ ಸೈನ್ ಕನ್ವೆನ್ಷನ್ ಟು ರೈಟ್ ದ EMF. EMFನ ಬರೆಯೋದಕ್ಕೆ ಫಸ್ಟ್ ಸೈನ್ ಕನ್ವೆನ್ಷನ್. ಅದೇ ಥರ ಎರಡನೇ ಸೈನ್ ಕನ್ವೆನ್ಷನ್ ಇದೆ, ಅದನ್ನು ನೋಡ್ಕೊಳ್ಳೋಣ. ಸೆಕೆಂಡ್ ಸೈನ್ ಕನ್ವೆನ್ಷನ್ ಏನು ಅಂತ ನೋಡಿ, ಇಲ್ಲಿ ನಾನು ಬರೀತಾ ಇದ್ದೇನೆ. ಸೊ ಇಲ್ಲಿ ಹೈಯೆಸ್ಟ್, ಈ ಪಾಯಿಂಟ್ ಎನಲ್ಲಿ ಹೈಯೆಸ್ಟ್ ಪೊಟೆನ್ಷಿಯಲ್ ಇತ್ತು, ಈ ಪಾಯಿಂಟ್ ಬಿನಲ್ಲಿ ಲೋಯೆಸ್ಟ್ ಪೊಟೆನ್ಷಿಯಲ್ ಇತ್ತು. ನಾನು ಕರೆಂಟ್ ಈ ಕಡೆನೇ ಮೂವ್ ಆಗ್ತಾ ಇದೆ, ದ ಕರೆಂಟ್ ಈಸ್ ಮೂವಿಂಗ್ ಇನ್ ದಿಸ್ ಡೈರೆಕ್ಷನ್ ಓನ್ಲಿ, ಐ ಆಮ್ ಆಲ್ಸೋ ಮೂವಿಂಗ್ ಇನ್ ದ ಡೈರೆಕ್ಷನ್ ಆಫ್ ಕರೆಂಟ್. ಸೊ ಕರೆಂಟ್ನ ಡೈರೆಕ್ಷನಲ್ಲೇ ನಾನು ಮೂವ್ ಆಗ್ತಾ ಇದ್ದೀನಿ. ಕರೆಂಟ್ ಯಾವ ಡೈರೆಕ್ಷನಲ್ಲಿ ಮೂವ್ ಆಗುತ್ತೆ? ಹೈಯೆಸ್ಟ್ ಪೊಟೆನ್ಷಿಯಲ್ ಟು ಲೋಯೆಸ್ಟ್ ಪೊಟೆನ್ಷಿಯಲ್, ಅಂದರೆ ಪೊಟೆನ್ಷಿಯಲ್ ಕಮ್ಮಿ ಆಗ್ತಾ ಇದೆ ಅಂದರೆ ಅದರ ಅರ್ಥ ಪೊಟೆನ್ಷಿಯಲ್ ವ್ಯಾಲ್ಯೂ ಏನಾಗಬೇಕು? ನೆಗೆಟಿವ್ ಆಗಬೇಕು. ಅರ್ಥ ಆಗ್ತಿದೆಯಾ? ಸೊ ಅದನ್ನು ಹೇಳೋದಾದರೆ ನೀವು ಸೆಂಟೆನ್ಸ್ನಲ್ಲಿ ಇಫ್ ವಿ ಮೂವ್ ಅಲಾಂಗ್ ದ ಡೈರೆಕ್ಷನ್ ಆಫ್ ದ ಕರೆಂಟ್ ಥ್ರೂ ದ ರೆಸಿಸ್ಟರ್ಸ್, ರೆಸಿಸ್ಟರ್ ಮೂಲಕ ಕರೆಂಟ್ನ ದಿಕ್ಕಿನಲ್ಲೇ ನೀನು ಹೋದರೆ ಕರೆಂಟ್ ಆ ಪೊಟೆನ್ಷಿಯಲ್ ಚೇಂಜಸ್ನ ನೀನು ಏನಂತ ತಗೋಬೇಕು? ದ ಮಲ್ಟಿಪ್ಲಿಕೇ ಪ್ರಾಡಕ್ಟ್ ಆಫ್ IR ಏನಂತ ತಗೋಬೇಕು?
minus anta tagobeku potential will be negative so ad barithene if na mail barithene if we move in the direction of current through resistor then potential changes will be negative avaga potential changes enagutte adu negative potential change agutte adaratha minus ir anta barkobeku gotagtidya so same similar manner if I am moving ulta idakku ulta move aagta idini if I am moving from point b to a so b to a bandaga that is opposite to the direction of current move aagta idini illi potential kammi ide b point nalli a point nalli potential jaasti ide hagadre nanna movement ninda potential enayitu jaasti aayitu potential rise aayitu potential rise aadre potential changes will be positive ಅನ್ನ ಪಾಸಿಟಿವ್ ಅಂತ ತಗೋಬೇಕಾಗ್ತದೆ ಪೊಟೆನ್ಷಿಯಲ್ ಚೇಂಜಸ್ನ ಸೊ ಅದನ್ನೇ ಬರೀತೀನಿ ಇಫ್ ವಿ ಮೂವ್ ಫ್ರಮ್ ಸಾರಿ ಅಥವಾ ಆಪೋಸಿಟ್ ಟು ಕರೆಂಟ್ ದೆನ್ ಪೊಟೆನ್ಷಿಯಲ್ ಚೇಂಜಸ್ ಅಥವಾ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಈಸ್ ಪಾಸಿಟಿವ್ ಅರ್ಥ ಆಗ್ತಿದೆಯಾ So these are the two important sign convention while using the Kirchhoff's voltage law. Kirchhoff's voltage law na neevu balake maadabekadare nimage avashyavagi ee eradu sign convention antakkantadu beke beku. Without these two sign conventions it is impossible to use the Kirchhoff's voltage law. Artha aagtidya? So very simple if we move from negative terminal to positive terminal the voltage will rise therefore the emf is positive in the similar way if we move from positive terminal to negative terminal the voltage will drops to minus 10 volt therefore minus is the emf okay minus sign similar way if you move along the direction of the current through the resistor the potential decreases with respect to a potential kammi agutte therefore the potential changes is negative in the same manner if you move against the direction of current okay the potential increases therefore the potential changes will be positive artha aagtidya so these are the two important sign conventions same conventions okay iga ondu example na tegekolutene I will take one example so very simple network agittu idu ee simple network na baradidvi adhe tara on swalpa complicated network na barkondo ondu example na tegekolona yav riti Kirchhoff's voltage law usage agutte ant heli so let me write one cell ondu cell na barkoltene idra pakkadalli ondu external resistor na barithene ondu resistor na barithene so adhe riti illi ondu resistor na barithene so ee reethiyagi ಒಂದು ನೆಟ್ವರ್ಕ್ನ ಕ್ಲೋಸ್ ಮಾಡ್ತೇನೆ ದೆನ್ ಐ ರೈಟ್ ಅನದರ್ ಸೆಲ್ ಸೊ ಐ ರೈಟ್ ಅನದರ್ ರೆಸಿಸ್ಟರ್ ಹಿಯರ್ ಓಕೆ ಸೊ ದ ಕರೆಂಟ್ ಆಲ್ವೇಸ್ ಸ್ಟಾರ್ಟ್ಸ್ ಫ್ರಮ್ ಪಾಸಿಟಿವ್ ಟರ್ಮಿನಲ್ ಈ ಕಡೆ ಕರೆಂಟ್ ಹೋಗುತ್ತೆ ಸೊ ದಟ್ ಈಸ್ ಐ ಒನ್ ಸೊ ಇದರ ಇ ಎಮ್ ಎಫ್ ಇ ಒನ್ ಆಗಿರಲಿ ಸೊ ರೆಸಿಸ್ಟೆನ್ಸ್ ಆರ್ ಒನ್ ಆಗಿರಲಿ ಅಂತ ಅಂದ್ಕೊಳ್ತೇನೆ ಸೊ ಅದೇ ರೀತಿ ಇಲ್ಲಿ ಇ ಎಮ್ ಎಫ್ ಇ ಟು ಆಗಿರಲಿ ಇಲ್ಲಿ ರೆಸಿಸ್ಟರ್ನ ರೆಸಿಸ್ಟೆನ್ಸ್ ಆರ್ ಟು ಆಗಿರಲಿ ಇಲ್ಲಿ ಹರಿಯುವಂಥ ಕರೆಂಟ್ನ ಪ್ರಮಾಣ ಐ ಟು ಆಗಿರಲಿ ಹಾಗಾದರೆ ಈ ಎರಡು ಪ್ರಮಾಣದ ಕರೆಂಟ್ ಕೂಡಿಕೊಂಡು ಇಲ್ಲಾಸ ಹೋಗುತ್ತೆ ಈ ವೇನಲ್ಲಿ ಹೋಗುತ್ತೆ ಸೊ ಇಲ್ಲಿ ರೆಸಿಸ್ಟೆನ್ಸ್ನ ಆರ್ ತ್ರೀ ಅಂತ ಕರಿತೇನೆ ಸೊ ಕರೆಂಟ್ನ ನಾನು ಐ ತ್ರೀ ಅಂತ ಕರಿತೇನೆ ಓಕೆ ಕರೆಂಟ್ನ ಐ ತ್ರೀ ಈಗ ಇದೇ ಪ್ರಮಾಣದ ಕರೆಂಟ್ ಇಲ್ಲಿ ಕೂಡ ಚಲಿಸುತ್ತದೆ ಸೊ ಈ ರೀತಿಯಾಗಿ ಕ್ಲೋಸ್ಡ್ ನೆಟ್ವರ್ಕ್ ಆ್ಯಂಡ್ ಡೈರೆಕ್ಷನ್ ಆಫ್ ಕರೆಂಟ್ನ ಬರ್ಕೊಂಡಿದ್ದೇವೆ ಈಗ ಐ ಆಮ್ ಅಪ್ಲೈಯಿಂಗ್ ಕ್ರಿಚಾಫ್ಸ್ ವೋಲ್ಟೇಜ್ ಲಾ ಇಲ್ಲಿ ಎರಡು ಲೂಪ್ಗಳು ಸಿಗುತ್ತೆ ನನಗೆ ಎ ಬಿ ಸಿ
D, E, F and the points galana note markondre, I will get A, B, E, F, A, one loop. A, B, E, F, A, one loop sigutte nanage. B, C, D, E, B, one loop sigutte. So, eradu loop galalli equation yenagutte anta nodkona. So, I'm applying KVL to A, B, E, F, A. Andre idu A, B, E, F, A. So, this is the loop I'm applying. So, I'll barite nodi, I'm moving from here, nodkoli. So, E2 from negative terminal, I'm moving to positive terminal. Alagi E2 enagutte plus E2 anta agutte. Okay, I'm moving from battery, nodkoli, gamana ittu. I am moving from negative terminal to positive terminal, then E2 value enagutte positive agutte. So plus E2. Next, enu illa andre plus anta. Next idra motion na continue martane, illond resistor sigutte. So alli nanu I am moving in the direction of current, therefore the potential difference between B and E exists, so that B is at higher potential, E is at lower potential, therefore the potential changes will be negative. So, higher potential in the lower potential move aagtidini. Athwa simply you can say I am moving in the direction of current through the resistor, in the direction of current through the resistor. Avaga now potential changes na negative anta barkoltivi. Alage product of IR andre I3 R3 negative aagutte. Okay. In the same manner I am completing my journey. I have came to another resistor R2. I am moving in the direction of current, the current is I2, so then potential changes will become negative, I will get minus I2 R2 agutte, minus I2 R2. So therefore, which is equals to 0, KVL prakara. So, eradu nu akade kalisidaga, so like E2 is equals to I3 R3 plus I2 R2, so this is what the equation we have obtained. This equation specifies that amount of EMF created will be consumed and amount of energy created will be consumed by the resistors. So, this is how we are going to apply KVL to the loops. Loop galage KVL na apply maadkobo. Athwa innondu example nanu tagolodadre, let me say the movement here. Itara movement aagtidine ant heli. So, I will apply the KVL. So, ill barithene nodkoli illi. ಇಕಡೆ ಜಾಗ ಇದೆ ಇಕಡೆ ಬರ್ಕೊಳ್ತೇನೆ ನೋಡ್ಕೊಡಿ ಸೊ ಐ ಆಮ್ ಮೂವಿಂಗ್ ಫ್ರಮ್ ಹಿಯರ್ ಈ ರೆಸಿಸ್ಟರ್ ಇಂದ ಮೂವ್ ಆಗ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ ಸೊ ಐ ಆಮ್ ಮೂವಿಂಗ್ ಆಪೋಸಿಟ್ ಟು ದ ಡೈರೆಕ್ಷನ್ ಆಫ್ ಕರೆಂಟ್ ಇಫ್ ಯು ಮೂವ್ ಆಪೋಸಿಟ್ ಟು ದ ಡೈರೆಕ್ಷನ್ ಆಫ್ ಕರೆಂಟ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ವಿಲ್ ಬಿ ಪಾಸಿಟಿವ್ ಅಲ್ಲಿಗೆ I3 R3 ವಿಲ್ ಬಿ ಪಾಸಿಟಿವ್ ಸೊ I3 R3 ವಿಲ್ ಬಿಕಮ್ಸ್ ಪಾಸಿಟಿವ್ ಓಕೆ ಸೊ ದೆನ್ ಐ ಆಮ್ ಮೂವಿಂಗ್ ಫ್ರಮ್ ಪಾಸಿಟಿವ್ ಪೊಟೆನ್ಷಿಯಲ್ ಟು ನೆಗೆಟಿವ್ ಪೊಟೆನ್ಷಿಯಲ್ ಇನ್ ದ ಬ್ಯಾಟರಿ So, the potential obviously drops, I'll get negative E1, anta agate, minus E1. So, I'm again moving opposite to the direction of current. Current E kade bartha hai, S2 I1 as to current. Haga the potential changes will be positive. So, positive potential changes I1, R1 which is equals to 0. So, I'll get finally, nani idna E tara barkod, E1 akade kalisidaga, E1 is equals to I3. R3 plus I1 R1 anta barkabodu. So this is how the second equation, inond equation EMF ke barkabodu. So illu ashe helta ide, the energy created will be energy consumed by the resistors. So this is about Kirchhoff's second law, loop rule anta heli karitheve. So idara significance, law of conservation of energy antra. ಇದರ ಡೆಫಿನಿಷನ್ ಅಂದರೆ ಇದೇನು ಅಂತ ಹೇಳಿದ್ರೆ ವೆರಿ ಸಿಂಪಲ್ ಆಗಿ ಹೇಳ್ತೇನೆ ಎನರ್ಜಿ ಎಷ್ಟು ಕ್ರಿಯೇಟ್ ಆಗಿರುತ್ತೋ ಅಷ್ಟು ಕನ್ಸ್ಯೂಮ್ ಆಗಿರುತ್ತೆ ಎನರ್ಜಿ ಕ್ರಿಯೇಟೆಡ್ ಬೈ ದ ಇ ಎಮ್ ಎಫ್ಸ್ ಈಸ್ ಈಕ್ವಲ್ಸ್ ಟು ದ ಎನರ್ಜಿ ಕನ್ಸ್ಯೂಮ್ಡ್ ಬೈ ದ ರೆಸಿಸ್ಟರ್ಸ್ ಅದನ್ನ ನಾವು ಹೇಳೋದಾದರೆ ದ ಪೊಟೆನ್ಷಿಯಲ್ ರೈಸ್ ಇನ್ ದ ಇ ಎಮ್ ಎಫ್ ಈಸ್ ಈಕ್ವಲ್ಸ್ ಟು ದ ಪೊಟೆನ್ಷಿಯಲ್ ಡ್ರಾಪ್ ಅಟ್ ದ ರೆಸಿಸ್ಟರ್ಸ್ ಟೋಟಲ್ ಚೇಂಜ್ ಇನ್ ದ ಪೊಟೆನ್ಷಿಯಲ್ ವಿಲ್ ಬಿಕಮ್ಸ್ ಜೀರೋ ಅದನ್ನೇ ನಾವು ನೀಟಾಗಿ ಸೆಂಟೆನ್ಸ್ ಪ್ರಕಾರ ಹೇಳೋದಾದರೆ ದ ಆಲ್ಜೇಬ್ರಿಕ್ ಸಮ್ ಆಫ್ ಇ ಎಮ್ ಎಫ್ಸ್ ಆ್ಯಂಡ್ potential changes in an electrical network, in a closed electrical network is always zero anta helteve. So that is the statement and sign conventions helodadre. If you move from positive, negative to positive, so EMF is positive. If you are moving from positive to negative terminal, EMF will be negative.
If you are moving in the direction of current through the resistor, then the potential drop, sorry, potential changes will be negative. If you are moving against the direction of current through the resistor, the potential changes will be positive. So these are the sign conventions. I think you have understood the concept in clear. So let me move on to the next concept. Agar mundin concept, you hope that. So next concept ki hogodandre, next concept is Wheatstone Bridge. Wheatstone Bridge anta karitare. So nimge balancing condition, what is the balancing condition athwa derive the balancing condition of Wheatstone Bridge ante heli second PUC nalli 5 marks ke chapter na kelta irthare. So 5 marks ge ee chapter very sorry question na kelta irthare, hagagi 5 marks ge question tumba important agutte. So 5 marks question idu. So ee question alli enu heltare, so deduce the balancing condition of Wheatstone Bridge. ಹಾಗಾದ್ರೆ ನೀವು Wheatstone Bridge ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೋಬೇಕು. Wheatstone Bridge ಅಂದ್ರೆ ಏನಿಲ್ಲ, ಸೊ Wheatstone Bridge ಈಸ್ ಎ ಟೈಪ್ ಆಫ್ ಎಲೆಕ್ಟ್ರಿಕಲ್ ನೆಟ್ವರ್ಕ್ ವಿಚ್ ಕನ್ಸಿಸ್ಟ್ ಆಫ್ 4 ರೆಸಿಸ್ಟರ್ಸ್. ಸೊ 4 ರೆಸಿಸ್ಟರ್ಗಳನ್ನ ಒಂದು ಸೈಕ್ಲಿಕ್ ರಾಂಬಸ್ ವಾಟ್ ಯು ಸೇ ಕ್ವಾಡ್ರಿಲ್ಯಾಟ್ರಲ್ ರೂಪದಲ್ಲಿ ಅವನ್ನ ಅರೇಂಜ್ ಮಾಡಲಾಗಿರ್ತದೆ. ಸೊ ಈ ರೀತಿ ಕ್ವಾಡ್ರಿಲ್ಯಾಟ್ರಲ್ ಅರೇಂಜ್ಮೆಂಟ್ ಇನ್ ಸೈಕ್ಲಿಕ್ ಆರ್ಡರ್ ಇರ್ತದೆ. ಇಲ್ಲಿ ಒಂದು ಗ್ಯಾಲ್ವನೋಮೀಟರ್ ಕನೆಕ್ಷನ್ ಇರ್ತದೆ. ಸೊ ಈ ಎಂಡ್ಸ್ಗಳಿಗೆ ಏನಾಗ್ತದೆ, ಬ್ಯಾಟ್ರಿನ ಕನೆಕ್ಟ್ ಮಾಡಿರ್ತಾರೆ, ಒಂದು ಕೀ ಇರ್ತದೆ. ಸೊ ದಿಸ್ ಅರೇಂಜ್ಮೆಂಟನ್ನು ನಾವೇನಂತ ಕರಿತೀವಿ, Wheatstone Bridge ಅಂತ ಕರಿತೀವಿ. ಸೊ Wheatstone Bridge ಈಸ್ ವೆರಿ ಹೆಲ್ಪ್ಫುಲ್ ಟು ಫೈಂಡ್ ದ ಅನ್ನೋನ್ ರೆಸಿಸ್ಟೆನ್ಸ್, ಅಂದರೆ ಗೊತ್ತಿಲ್ಲದೆ ಇರತಕ್ಕಂಥ ರೆಸಿಸ್ಟೆನ್ಸ್ನ ನಾವು ಎಕ್ಸ್ಪೆರಿಮೆಂಟಲಿ ಕಂಡಿಡಿಯೋದಾದರೆ ಈ Wheatstone Bridge ತುಂಬ ಸಹಾಯಕವಾಗಿದೆ. ನಮಗೆ ಈ ಮೂರು ರೆಸಿಸ್ಟಾರ್ಗಳ ರೆಸಿಸ್ಟೆನ್ಸ್ ನಮಗೆ ಗೊತ್ತಿದ್ದು, ಇದರದು ಗೊತ್ತಿಲ್ಲದೆ ಇದ್ದ ಪಕ್ಷದಲ್ಲಿ ಈ Wheatstone Bridge ನ ಪ್ರಿನ್ಸಿಪಲ್ ಅಥವಾ ಈ ಕಾನ್ಸೆಪ್ಟ್ ಏನಿದೆ, ಈ ಕಾನ್ಸೆಪ್ಟ್ ಮೂಲಕ ನಾವೇನು ಮಾಡ್ಬೋದಾಗಿದೆ ತಿಳ್ಕೊಬೋದಾಗಿದೆ. ಇಫ್ ದ ರೆಸಿಸ್ಟಾರ್ ರೆಸಿಸ್ಟೆನ್ಸ್ ಆಫ್ 3 ರೆಸಿಸ್ಟಾರ್ಸ್ ಆರ್ ನೋನ್ ಅಂಡ್ ಇಫ್ ಯು ಆರ್ ಫೈಂಡಿಂಗ್ ದ ರೆಸಿಸ್ಟೆನ್ಸ್ ಆಫ್ ಅನದರ್ ರೆಸಿಸ್ಟಾರ್, ಇಟ್ ಈಸ್ ವೆರಿ ಹೆಲ್ಪ್ಫುಲ್. ಸೊ ದಿಸ್ Wheatstone Bridge is very helpful. ಹಾಗಾದರೆ ಸೊ ಈ ಡಿರೈವೇಷನ್ಗೆ ಹೋಗೋಣ. ವೆರಿ ಸಿಂಪಲ್ ಡಿರೈವೇಷನ್, ಭಾಳ ಕಷ್ಟ ಏನಿಲ್ಲ, ಇದು ತುಂಬ ಸರಳವಾಗಿದೆ. ಸರಳವಾಗಿ ನೀವು ಅರ್ಥ ಮಾಡ್ಕೊಳ್ಳಿ. ಕ್ರಿಚಾಫ್ಸ್ ವೋಲ್ಟೇಜ್ ಲಾ ಮತ್ತು ಕ್ರಿಚಾಫ್ಸ್ ಕರೆಂಟ್ ಲಾ ಎರಡೂ ಕೂಡ ಇಲ್ಲಿ ಒಂಚೂರು ಬಳಕೆ ಆಗ್ತವೆ. ನೋಡೋಣ, ಫಸ್ಟ್ Wheatstone Bridge ನ ಬರೀತೇನೆ. ಸೊ ದಿಸ್ ಇಸ್ Wheatstone Bridge. So this is Wheatstone Bridge. So it consists of 4 resistors and 1 galvanometer. Nimge galvanometer andre gotide, it is a device. Gotilla andre next chapter nalli adanna kalitevi what is galvanometer anta. Galvanometer is a device which is used to measure a minimum amount of current. So it has got its resistance, adukku resistance irthade. So this is positive terminal and this is negative terminal. So cyclic order irthade. So A B C D ano cyclic order. Hagadre current illi flow aga start agutte. So this is I is the main current. So let me say this is the key and this is the battery. Okay, and the current come here. So current divides, current divide aagtade illi. So let me say I1 is the amount of current here, I2 is the amount of current here, R1 is the resistance, R2 is the resistance here. So R3 is the resistance here, R4 is the resistance here. And this current is said as I3.
and this current is said as I4, the current through here. And the current through here is called as Ig, and it has got resistance G. So this is the schematical representation of Wheatstone bridge. So ee reethiyagi na ond Wheatstone bridge na baradkolthe. So from the figure illi enenu terminologies idiyo idana na now first en madana explain maadkolana. So from the figure so let me write R1, R2, so R3 and R4. So employs four resistors connected as shown. Mele kandante avugalanna connect madidivi. Okay, so adhe riti current ide, the current is I1, I2, I3 and I4. So is the amount of current. So current through the respective resistors. So yav resistor galalli hogbeko R1, R2, R3, R4 ade resistor galalli I1, I2, I3, I4 current hogutte. So adhe tara G is the resistance of galvanometer and I is main current and Ig is equals to current through galvanometer. So ishtana navu explain maadkolala. So iga munduke hogala ist explain maadkondu nodi. If in the special case balancing condition andre special case nalli balancing aagbeku ee network andre the current must be the current of galvanometer must be equal to 0 avaga matra ee arms galu balance agutte. ಅರ್ಥಾತ್ ನಾನೇನು ಹೇಳಿದೆ ಅಂದರೆ ಅದರ ಅರ್ಥ, ಸೊ ಇಲ್ಲಿ ಹೋಗುವಂಥ ಕರೆಂಟ್ ಇಲ್ಲಿ ವಿಭಜನೆಯಾಗುತ್ತೆ, ಇಲ್ಲಿ ವಿಭಜನೆಯಾಗುತ್ತೆ. ಈ ವಿಭಜನೆಯಾದಾಗ ಇಲ್ಲಿ ಪ್ರಮಾಣದ ಕರೆಂಟೇ ಬೇರೆ, ಈ ಪ್ರಮಾಣದ ಕರೆಂಟೇ ಬೇರೆ, ಈ ಪ್ರಮಾಣದ ಕರೆಂಟೇ ಬೇರೆ, ಈ ಪ್ರಮಾಣದ ಕರೆಂಟೇ ಬೇರೆ ಆಗ್ಬಿಡುತ್ತೆ. ಸೊ I2 ಈಸ್ ನಾಟ್ ಈಕ್ವಲ್ ಟು I3. ಸೊ ಸಿಮಿಲರ್ ವೇ I1, ಸೊ I3 ಅಂತ ಬರ್ಕೊಳ್ಳೋಣ ಇದನ್ನ. ಸೊ ಡ್ರೇವೇಷನ್ಗೆ I4 ಅಂತ ಬರೀತೀನಿ. ಸೊ ಅದನ್ನ I4 R4 ಅಂತ ಬರ್ಕೊಳ್ತೇನೆ. ಓಕೆ, ಐ ವಿಲ್ ಸೇ I2 ವಿಲ್ ನಾಟ್ ಬಿ ಈಕ್ವಲ್ ಟು I4. ಸೊ I1 ಈಸ್ ನಾಟ್ ಈಕ್ವಲ್ ಟು I3. ಯಾಕೆ ಅಂದರೆ ಇಲ್ಲಿ ಕರೆಂಟ್ ಭಾಗ ಆಗೋದ್ರಿಂದ ಈ ಕರೆಂಟ್ ಹೊಂದೋದಿಲ್ಲ. ಯಾವಾಗ ಈ ಕರೆಂಟ್ಗಳು ಹೊಂದೋದಿಲ್ಲ, ವಿಚ್ ಮೀನ್ಸ್ ಟು ಸೇ ದ್ಯಾಟ್ ದ ರೆಸಿಸ್ಟೆನ್ಸ್ ಆಲ್ಸೋ ಡಿಫರ್ಸ್. ನಾವು ಅರ್ಥ ಮಾಡ್ಕೊಳ್ತೇವೆ ಇಲ್ಲಿ ರೆಸಿಸ್ಟೆನ್ಸ್ ಕೂಡ ಬೇರೆ ಆಗಿದೆ. ಹಾಗಾಗಿ ಈ ಆರ್ಮ್ಗಳ ರೇಷಿಯೋ ಏನಾಗುತ್ತೆ ಅದು ಹೊಂದೋದಿಲ್ಲ. ದಟ್ ಈಸ್ ನಾಟ್ ಬ್ಯಾಲೆನ್ಸ್ಡ್. ಇಫ್ ದ ನೆಟ್ವರ್ಕ್ ಈಸ್ ಟು ಬಿ ಬ್ಯಾಲೆನ್ಸ್ಡ್, ಸೊ ನಾನಿಲ್ಲಿ I3 I4 ನಾನು ಡಿರೈವೇಷನ್ ಮಾಡೋದಕ್ಕೋಸ್ಕರ ಚೇಂಜ್ ಮಾಡ್ಕೊಂಡಿದ್ದೇನೆ. ಸೊ ಡೋಂಟ್ ಗೆಟ್ ಕನ್ಫ್ಯೂಸ್ ಆಗೋ ಅವಶ್ಯಕತೆ ಇಲ್ಲ. ಸೊ ನೀವು ಯಾವ್ದು ಬರ್ಕೊಂಡ್ರೆ ನಡೆಯುತ್ತೆ. ಸಿಂಬಲ್ ಅಷ್ಟೇ, ಸಿಂಬಾಲಿಕ್ ಆಗಿರಲಿ ಅಂಥೇಳಿ ನಾನು ಬರ್ಕೊಂಡಿರೋದು ಅಷ್ಟೇ. ಯಾವ ಸಿಂಬಲ್ ಇದೇ I4 R4 ಆದರೂ, ಇದೇ I4 R4 ಆದರೂ ದರ್ ಈಸ್ ನೋ ಡಿಫ್ರೆನ್ಸ್, ದ ಕಂಡೀಷನ್ ವಿಲ್ ಬಿ ಸೇಮ್. ಅರ್ಥ ಆಗ್ತಿದೆಯಾ? ಓಕೆ, ಅಲ್ಲಿ ಮೆಟೀರಿಯಲಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿಯಲ್ಲಿ ಇರಲಿ ಅಂತ ಆ ಥರ ಬರೆದಿದ್ದೇನೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಓಕೆ, ಸೊ ದೆನ್ ಇದು ಬ್ಯಾಲೆನ್ಸ್ ಆಗಬೇಕಾದ್ರೆ ಈ ಆರ್ಮ್ ಇದು ಬ್ಯಾಲೆನ್ಸ್ ಆಗಬೇಕಾದ್ರೆ ಇಲ್ಲಿ ಹರಿಯುವಂಥ ಪ್ರಮಾಣದ ಕರೆಂಟ್ ನಿಲ್ಲಬೇಕು. ಅಂದರೆ ಅದು IG ಮಸ್ಟ್ ಬಿ ಈಕ್ವಲ್ ಟು 0. ಸೊ ದ ಗ್ಯಾಲ್ವನೋಮೀಟರ್ ರೆಸಿಸ್ಟೆನ್ಸ್ ಶುಡ್ ಬಿ ಹೈ. ಅರ್ಥ ಆಗ್ತಿದೆಯಾ? ಸೊ ಫಾರ್ ಬ್ಯಾಲೆನ್ಸಿಂಗ್ ನೆಟ್ವರ್ಕ್, ಫಾರ್ ಬ್ಯಾಲೆನ್ಸಿಂಗ್ ದ ನೆಟ್ವರ್ಕ್ ದ IG ಮಸ್ಟ್ ಬಿ ಈಕ್ವಲ್ ಟು 0. IG 0 ಆಗಬೇಕು. If IG is 0, ನೋಡ್ಕೊಳ್ಳಿ, if IG is 0,
ಇದು ಜೀರೋ ಆಗಿಬಿಟ್ರೆ ಇಲ್ಲಿ ಎಷ್ಟು ಕರೆಂಟ್ ಹೋಗುತ್ತೋ ಅಲ್ಲಿ ಅಷ್ಟೇ ಹೋಗಲೇಬೇಕು, ಇಲ್ಲಿ ಎಷ್ಟು ಕರೆಂಟ್ ಹೋಗುತ್ತೋ ಅಲ್ಲಿ ಅಷ್ಟೇ ಕರೆಂಟ್ ಹೋಗಲೇಬೇಕು ಅಲ್ವಾ. ಅಕಾರ್ಡಿಂಗ್ ಟು ದ ಜಂಕ್ಷನ್ ರೂಲ್ ದ ಅಮೌಂಟ್ ಆಫ್ ಕರೆಂಟ್ ಇಸ್ ಎಂಟರಿಂಗ್ ದ ಜಂಕ್ಷನ್ ಇಸ್ ಈಕ್ವಲ್ಸ್ ಟು ದ ಅಮೌಂಟ್ ಆಫ್ ಕರೆಂಟ್ ಲಿವಿಂಗ್ ದ ಜಂಕ್ಷನ್. ಅಲ್ಲಿಗೆ ವಾಟ್ ಯು ಸೇ ಐ ಟು ಇಸ್ ಈಕ್ವಲ್ಸ್ ಟು ಐ ಫೋರ್, ಸಿಮಿಲರ್ಲಿ ಐ ಒನ್ ಇಸ್ ಈಕ್ವಲ್ಸ್ ಟು ಐ ತ್ರೀ ಆಗಿಬಿಡುತ್ತೆ. ಓಕೆ, ಸೊ ದಿಸ್ ಇಸ್ ದ ಕಂಡೀಷನ್ ನಂಬರ್ ಒನ್. ದ ಕಂಡೀಷನ್ ನಂಬರ್ ಒನ್ ಪ್ರಕಾರ ಇಫ್ ಐ ಜಿ ಇಸ್ ಈಕ್ವಲ್ಸ್ ಟು ಝೀರೋ, ಐ ಟು ಇಸ್ ಈಕ್ವಲ್ಸ್ ಟು ಐ ಫೋರ್, ಐ ಒನ್ ಇಸ್ ಈಕ್ವಲ್ಸ್ ಟು ಐ ತ್ರೀ ಆಗುತ್ತೆ. ಅರ್ಥ ಆಗ್ತಿದೆಯಾ? ಸೊ ದಟ್ ಈಸ್ ದ ಬ್ಯಾಲೆನ್ಸಿಂಗ್ ಬ್ಯಾಲೆನ್ಸಿಂಗ್ ದ ನೆಟ್ವರ್ಕ್. ಸೊ ದ ದ ಕರೆಂಟ್ ಮಸ್ಟ್ ಬಿ ಈಕ್ವಲ್ ಟು ಝೀರೋ ಥ್ರೂ ದ ಗ್ಯಾಲೋನೋಮೀಟರ್. ಅರ್ಥ ಆಗ್ತಿದೆಯಾ? ಸೊ ಅದೊಂದು ಪಾಯಿಂಟ್. ನೆಕ್ಸ್ಟ್ ಈಗ ಕೆ ವಿ ಎಲ್ ಅಂದರೆ ವೋಲ್ಟೇಜ್ ಲಾ ಅಪ್ಲೈ ಮಾಡೋಣ. ಸೆಕೆಂಡ್ ಲಾ, ಯಾವ ಒಂದು ಮೆಶ್ ತಗೊಳ್ಳಿ, ಎ ಬಿ ಡಿ ಎ ಒಂದು ಮೆಶ್ಗೆ ಅಪ್ಲೈ ಮಾಡ್ತೇನೆ, ಆಮೇಲೆ ಬಿ ಸಿ ಡಿ ಬಿ ಎರಡು ಮೆಶ್ಗೆ ಅಪ್ಲೈ ಮಾಡ್ತೇನೆ. ಸೊ ಎರಡನ್ನು ಈಕ್ವೇಟ್ ಮಾಡ್ತೇನೆ, ನನಗೆ ಬ್ಯಾಲೆನ್ಸಿಂಗ್ ಕಂಡೀಷನ್ ಬರ್ತದೆ. ಸೊ ಐ ವಿಲ್ ಅಪ್ಲೈ ಕೆ ವಿ ಎಲ್ ಟು ಎ ಬಿ ಡಿ ಆ್ಯಂಡ್ ಎ ಬಿ ಡಿ ಎ. ಸೊ ನಾವು ಐ ಆಮ್ ಮೂವಿಂಗ್ ಇನ್ ದಿಸ್ ಡೈರೆಕ್ಷನ್, ಈ ಕಡೆಯಿಂದ ಮೂವ್ ಆಗ್ತೀನಿ ಅಂತ ಅಂದ್ಕೊಳ್ಳಿ. ಐ ಆಮ್ ಮೂವಿಂಗ್ ಇನ್ ದಿಸ್ ಡೈರೆಕ್ಷನ್, ಸೊ ಐ ಆಮ್ ಗೆಟಿಂಗ್ ಫಸ್ಟ್ ಐ ಟು ಆರ್ ಟು. ಸೊ ಐ ಆಮ್ ಆ್ಯಸ್ ಐ ಆಮ್ ಮೂವಿಂಗ್ ಅಲಾಂಗ್ ದ ಡೈರೆಕ್ಷನ್ ಆಫ್ ದ ಕರೆಂಟ್, ದ ಪೊಟೆನ್ಷಿಯಲ್ ಚೇಂಜಸ್ ಬಿಟ್ವೀನ್ ದ ಪಾಯಿಂಟ್ಸ್. ಸೊ ಇಲ್ಲೇನಾಗುತ್ತೆ, ಪೊಟೆನ್ಷಿಯಲ್ ಡ್ರಾಪ್ ಆಗುತ್ತೆ, ಯಾಕಂದರೆ ಹೈಯೆಸ್ಟ್ ಪೊಟೆನ್ಷಿಯಲ್ ಬಿ ಲೋಯೆಸ್ಟ್ ಪೊಟೆನ್ಷಿಯಲ್, ಸೊ ದ ಪೊಟೆನ್ಷಿಯಲ್ ಡ್ರಾಪ್ಸ್. ಸೊ ದೇರ್ ಫೋರ್ ಐ ಆಮ್ ಮೂವಿಂಗ್ ಅಲಾಂಗ್ ದ ಡೈರೆಕ್ಷನ್ ಆಫ್ ದ ಕರೆಂಟ್ ಥ್ರೂ ದ ರೆಸಿಸ್ಟರ್, ದೆನ್ ದ ಪೊಟೆನ್ಷಿಯಲ್ ಚೇಂಜಸ್ ಇಸ್ ನೆಗೆಟಿವ್. ಸೊ ಅಲ್ಲಿಗೆ ಮೈನಸ್ ಐ ಟು ಆರ್ ಟು ಆಗುತ್ತೆ. ಸೊ ಅಗೈನ್ ಬಿ ಟು ಡಿ ಬರ್ತೇನೆ, ಬಿ ಟು ಡಿ ಐ ಆಮ್ ಮೂವಿಂಗ್ ಅಲಾಂಗ್ ದ ಡೈರೆಕ್ಷನ್ ಆಫ್ ಕರೆಂಟ್. ಓಕೆ, ಸೊ ಐ ಜಿ ಇಸ್ ದ ಕರೆಂಟ್ ಆ್ಯಂಡ್ ಜಿ ಇಸ್ ದ ರೆಸಿಸ್ಟೆನ್ಸ್, ಸೊ ದಟ್ ಈಸ್ ಆಲ್ಸೋ ನೆಗೆಟಿವ್, ಐ ಜಿ ಕ್ಯಾಪಿಟಲ್ ಜಿ. ಸೊ ಹಿಯರ್ ಐ ಆಮ್ ಮೂವಿಂಗ್ ಎಗೇನೆಸ್ಟ್ ದ ಡೈರೆಕ್ಷನ್ ಆಫ್ ಕರೆಂಟ್ ಥ್ರೂ ದ ರೆಸಿಸ್ಟರ್, ದೇರ್ ಫಾರ್ ದ ಪೊಟೆನ್ಷಿಯಲ್ ಚೇಂಜಸ್ ಇಸ್ ಪಾಸಿಟಿವ್, ದೇರ್ ಫಾರ್ ಪ್ಲಸ್ ಐ ಒನ್ ಆರ್ ಒನ್. ಸೊ ಆ್ಯಸ್ ಬಿಕಾಸ್ ಐ ಜಿ ಇಸ್ ಈಕ್ವಲ್ಸ್ ಟು ಝೀರೋ, ನಮಗೆ ಗೊತ್ತಿದೆ ಐ ಜಿ ಝೀರೋ ಆಗಿದೆ ಅಂತ, ಸೊ ಈ ಟರ್ಮ್ ಝೀರೋ ಆಗ್ಬಿಡುತ್ತೆ. ಓಕೆ, ಆವಾಗ ಈ ಟರ್ಮ್ನ ಈ ಕಡೆ ತೆಗೆದುಕೊಂಡು ಹೋದಾಗ ನನಗೆ ಈ ಥರ ಇಕ್ವೇಷನ್ ಬರುತ್ತೆ, ಐ ಒನ್ ಆರ್ ಒನ್ ಇಸ್ ಈಕ್ವಲ್ಸ್ ಟು ಐ ಟು ಆರ್ ಟು. ಸೊ ದಿಸ್ ಇಸ್ ಇಕ್ವೇಷನ್ ನಂಬರ್ ಟು. ಅರ್ಥ ಆಗ್ತಿದೆ, ದಿಸ್ ಇಸ್ ಇಕ್ವೇಷನ್ ನಂಬರ್ ಟು. ಅದೇ ಥರ ಇನ್ನೊಂದು ಇಕ್ವೇಷನ್ನ ಕಂಡಿಡ್ಕೊಳ್ಳೋಣ, ಬಿ ಸಿ ಡಿ ಬಿ ಲೂಪ್ನ ಕನ್ಸಿಡರ್ ಮಾಡ್ತೇನೆ. ಐ ಆಮ್ ಮೂವಿಂಗ್ ಇನ್ ದಿಸ್ ಡೈರೆಕ್ಷನ್, ಸೊ ಅಪ್ಲೈ ಕೆ ವಿ ಎಲ್ ಟು ಬಿ ಸಿ ಡಿ ಬಿ ಬಿ ಸಿ ಡಿ ಬಿ. ದೆನ್ ವಾಟ್ ಹ್ಯಾಪನ್ಸ್, ಐ ಆಮ್ ಮೂವಿಂಗ್ ಫ್ರಮ್ ಬಿ ಬಿ ಟು ಸಿ, ಸೊ ಐ ಆಮ್ ಮೂವಿಂಗ್ ಅಲಾಂಗ್ ದ ಡೈರೆಕ್ಷನ್ ಆಫ್ ಕರೆಂಟ್, ದೇರ್ ಫೋರ್ ಪೊಟೆನ್ಷಿಯಲ್ ಚೇಂಜಸ್ ವಿಲ್ ಬಿ ನೆಗೆಟಿವ್, ಮೈನಸ್ ಐ ಫೋರ್ ಆರ್ ಫೋರ್. ಓಕೆ, ಐ ಆಮ್ ಮೂವಿಂಗ್ ಎಗೇನೆಸ್ಟ್ ದ ಡೈರೆಕ್ಷನ್ ಆಫ್ ಕರೆಂಟ್ ಥ್ರೂ ದಿಸ್ ರೆಸಿಸ್ಟರ್, ದೇರ್ ಫೋರ್ ಇಟ್ ಈಸ್ ಪಾಸಿಟಿವ್, ಐ ತ್ರೀ ಆರ್ ತ್ರೀ ವಿಲ್ ಬಿ ಪಾಸಿಟಿವ್, ಪ್ಲಸ್ ಐ ತ್ರೀ ಆರ್ ತ್ರೀ ಇಸ್ ಈ. ಆ್ಯಂಡ್ ಅಗೈನ್ ಐ ಆಮ್ ಮೂವಿಂಗ್ ಅಗೈನ್ ಅಪೋಸಿಟ್ ಟು ದ ಡೈರೆಕ್ಷನ್ ಆಫ್ ದ ಕರೆಂಟ್ ಥ್ರೂ ದ ಗ್ಯಾಲೋನೋಮೀಟರ್, ದ್ಯಾನ್ ದ ಗ್ಯಾಲೋನೋಮೀಟರ್ ಪೊಟೆನ್ಷಿಯಲ್ ವಿಲ್ ಬಿ ಸೊ ಪಾಸಿಟಿವ್, ಐ ಜಿ ಆ್ಯಂಡ್ ಜಿ ಇಸ್ ಈಕ್ವಲ್ಸ್ ಟು ಝೀರೋ. ಆ್ಯಸ್ ಐ ಜಿ ಇಸ್ ಈಕ್ವಲ್ಸ್ ಟು ಝೀರೋ, ಐ ಜಿ ಇಸ್ ಈಕ್ವಲ್ಸ್ ಟು ಝೀರೋ, ಸೊ ದೇರ್ ಫಾರ್ ಇಟ್ ಬಿಕಮ್ಸ್, ನಾನು ಇನ್ನು ಆ ಕಡೆ ಕರ್ಕೊಂಡು ಹೋದಾಗ ಸೊ ಈ ಥರ ಆಗುತ್ತೆ, ಐ ತ್ರೀ ಆರ್ ತ್ರೀ ಇಸ್ ಈಕ್ವಲ್ಸ್ ಟು ಐ ಫೋರ್ ಆರ್ ಫೋರ್. ಸೊ ದಿಸ್ ಇಸ್ ಈಕ್ವೇಷನ್ ನಂಬರ್ ತ್ರೀ. ಓಕೆ, ಸೊ ದೆನ್ ಬೈ ಡಿವೈಡಿಂಗ್ ದ ಈಕ್ವೇಷನ್ ಟೂ ವಿತ್ ತ್ರೀ, ಓಕೆ ಬೈ ಡಿವೈಡಿಂಗ್ ಈಕ್ವೇಷನ್ ಟೂ ಬೈ ತ್ರೀ ವಿ ಗೆಟ್ ಏನು ಬರುತ್ತೆ ನಮಗೆ, ಐ ಒನ್ ಆರ್ ಒನ್ ಇಸ್ ಈಕ್ವಲ್ಸ್ ಟು ಐ ಟು ಆರ್ ಟು ಡಿವೈಡೆಡ್ ಬೈ ಐ ತ್ರೀ ಆರ್ ತ್ರೀ ಆ್ಯಂಡ್ ಐ ಫೋರ್ ಆರ್ ಫೋರ್. ಓಕೆ, ಫ್ರಮ್ ಒನ್ ನಮಗೆ ಒನ್ ಕಂಡೀಷನ್ ನಂಬರ್ ಒನ್ ಪ್ರಕಾರ ಸೊ ಐ ಒನ್ ಇಸ್ ಈಕ್ವಲ್ಸ್ ಟು ಐ ತ್ರೀ, ಸೊ ಇಟ್ ಈಸ್ ಕ್ಯಾನ್ಸಲ್ಸ್. ಸೊ ಐ ಟು ಇಸ್ ಈಕ್ವಲ್ಸ್ ಟು ಐ ಫೋರ್, ಇಟ್ ಈಸ್ ಕ್ಯಾನ್ಸಲ್ಸ್. ಅಲ್ಲಿಗೆ ಬೈ ಕಂಡೀಷನ್, ಬೈ ಸಿ ಟಿ ಡಿ ಕಂಡೀಷನ್ ಒನ್, ಸೊ ವಿ ಹ್ಯಾವ್ ಸೊ ಆರ್ ಒನ್ ಏನು ಉಳಿಯುತ್ತೆ, ಆರ್ ಒನ್ ಬೈ ಆರ್ ತ್ರೀ
is equals to R2 by R4. So, this is the balancing condition of Wheatstone network. Idana naavu balancing condition of Wheatstone network anta karithevi. Nimge kelthare what is the balancing condition of Wheatstone network andre, if R1 is equals to, if R1 the ratio of R1 by R3 is equals to the ratio of R2 by R4. So, this is about Wheatstone bridge. Okay, the balancing condition of Wheatstone bridge andre, so ee derivation 5 marks nimge kelthiruttare. So it is also very important in the aspect of final examination, board examination of second PUC in this chapter. So nodi illi nane en doddu magic maadila. So I will repeat again here. So four resistors are connected in the cyclic order in the form of quadrilateral. So let me say R1, R2, R, R3, R4. So I1, I2, I3, I4 is the current, Ig is the current through the galvanometer and G is the resistance of the galvanometer. Nan yen bayalli helidno adu barkondidene. So if the network should be balanced, then the current through the galvanometer must be equal to 0. If the current through the galvanometer must be equal to 0, then the I2 is equals to I4, I1 is equals to I3. So e current onde agutte. E current one day agate. So that condition. Ega applying KVL to B A B D A B D A KVL apply mat koltene. Nodi current directional in the journey start matane. So it is negative agate. So idu negative agate, idu positive agate. So like idu zero, IG zero irudna idu zero agbudate. So this is equal to this agate. So I'll bar kondi. So they reethi in the same way applying KVL to BCDB. BCDB KVL apply matane. B in the C barthen in the direction of current is negative agate, opposite direction of the current positive agate, opposite direction of the current positive agate, it is 0 irudhan the term cancel a bit barthe now. So this is equal to this. So simply I am dividing this equation to this equation, and by condition one I know. So I1 is equals to I3 cancel agate, I2 is equals to I4 cancel agate. So then the answer comes. Very simple. Okay, so ಅಲ್ಲಿ ಈ ಡೆರಿವೇಷನ್ ಮಾಡಬೇಕಾದ್ರೆ ಮೂರು ಥಿಂಗ್ ನ ನೆನಪಿಟ್ಕೊಳ್ಳಿ. 1 ig is equals to 0 ಅಂತ ಬರ್ಕೋಬೇಕು ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್, ಸೊ ಯು ಹ್ಯಾವ್ ಟು ಅಪ್ಲೈ KVL KVL ಟು A B D A ಆ್ಯಂಡ್ ಅಪ್ಲೈಯಿಂಗ್ KVL ಟು B C D B. ಥರ್ಡ್ ಸ್ಟೆಪ್ ಆ್ಯಂಡ್ ಫೋರ್ತ್ ಸ್ಟೆಪ್ ಯು ಆರ್ ಜಸ್ಟ್ ಡಿವೈಡಿಂಗ್ ಇಟ್. ಈ ನಾಲ್ಕು ಸ್ಟೆಪ್ನ ನೀವು ನೆನಪಿಟ್ಕೊಂಡ್ರೆ you are going to solve this or derive this equation. Arthagtidya? So it is very simple. So alage in this today's class we have learnt about Kirchhoff's two laws. One is junction rule and another one is loop rule. Avaredanu navu discuss madideve. Adar jothege what is the balancing condition of the Wheatstone bridge anteli now discuss madideve. It is very easy. Next class na keluvanta sandarbhadalli ee class nalli enella agide adna nodkoli. Hagadre next class artha agutte. Okay, thank you very much.